ورحمة الله تعالى وبركاته. أعوذ بالله من الشيطان الرجيم. بسم الله الرحمن الرحيم. الحمد لله رب العالمين، والصلاة والسلام على سيدنا محمد صلى الله عليه وسلم أشرف المخلوقين وعلى آله وأصحابه الفائزين، أما بعد. إن أريد إلا الإصلاح ما استطعت وما توفيقي إلا بالله، عليه توكلت وإليه أنيب. വളരെയേറെ സ്നേഹവും ബഹുമാനവും ആദരവും നിറഞ്ഞ പണ്ഡിതന്മാർ, ഉലമാക്കൾ, സുന്നത്ത് ജമാഅത്തിൻ്റെ പ്രവർത്തകന്മാർ, അതുപോലെ നമ്മൾ വേദിയിലുള്ള റിയാദ് ഘടകത്തിൻ്റെ, കെ സി എഫിൻ്റെയും സുന്നത്ത് ജമാഅത്തിൻ്റെ സ്ഥാപനങ്ങളുടെയും പ്രവർത്തകരിൽ പ്രധാനിയായ മുഹമ്മദ് ഫാറൂഖ് ഉള്ളാൾ, അതുപോലെ ബഷീർ മൂറുകോളി, അതുപോലെ കുന്താപുരത്ത് നിന്ന് നമ്മൾ ഈ പരിപാടിക്ക് വേണ്ടി വന്ന സാമൂഹിക ജീവകാരുണ്യ പ്രവർത്തകനും, അവിടെ യൂസുഫ് വലിയുള്ള മെമ്മോറിയൽ ട്രസ്റ്റ് എന്ന പേരിൽ ഒരു സ്ഥാപനം നടത്തിക്കൊണ്ടിരിക്കുന്ന അബ്ദുൽ ഹമീദ് ഹാജി കുന്താപുരം അവർകൾ, അതുപോലെ സന്ധ്യ ട്രേഡേഴ്സിന്റെ പ്രവർത്തകന്മാർ, ലൈല ഗ്രാമപഞ്ചായത്തിന്റെ ഉപാധ്യക്ഷർ, അതുപോലെ നമ്മുടെ വേദിയിലുള്ള കർണാടക എ ക്ലാസ് പി ഡബ്ല്യു ഡി കോൺട്രാക്ടർ മുഹമ്മദ് ഷെരീഫ് നാഷണൽ തീർത്ഥഹള്ളി, അതുപോലെ ഒരുപാട് സുന്നത്ത് ജമാഅത്തിന്റെ പ്രവർത്തകന്മാർ റിയാദിലെയും ജിദ്ദയിലെയും സൗദി അറേബ്യയുടെ വിവിധ ഭാഗങ്ങളിൽ നിന്ന്, യു എ യുടെ വിവിധ ഭാഗങ്ങളിൽ നിന്ന്, ഖത്തറിൽ നിന്ന്, നമ്മളെ ഖത്തറിന്റെ കെ സി എഫിന്റെ പ്രസിഡന്റും മൽജയിന്റെ പ്രവർത്തകനുമായ നമ്മുടെ ഷൌക്കത്ത് അലി മഞ്ചക്കല്ല് ഈ പരിപാടി വീക്ഷിച്ച് അതിനെ ക്യാമറയിൽ ഒപ്പിക്കൊണ്ടിരിക്കുകയാണ്. സ്റ്റേജിൽ വരുന്നില്ല. അയാൾ അവിടെ പോയി പ്രവർത്തനങ്ങളെല്ലാം മറ്റുള്ളവർക്കൊക്കെ എത്തിച്ചു കൊടുക്കാൻ വേണ്ടി കഠിനാധ്വാനം ചെയ്തുകൊണ്ടിരിക്കുകയാണ്. ഇങ്ങനെ ഒരുപാട് പ്രവർത്തകന്മാർ നമ്മുടെ ഈ പ്രവർത്തനങ്ങളും റിലീഫും റംസാൻ കിറ്റുമെല്ലാം വിവിധ സ്ഥലങ്ങളിലേക്കും ലോകങ്ങളിലേക്കും എത്തിച്ചു കൊടുക്കാൻ വേണ്ടി ഇവിടെ വന്നിട്ടുള്ള വി ഫോർ ചാനലിന്റെ പ്രവർത്തകന്മാർ, ഇതിനെ ലൈവായി എത്തിച്ചു കൊടുക്കാൻ ഇവിടെ വന്ന കെ സി ഒ സി ആറിന്റെ പ്രവർത്തകന്മാർ, മാത്രമല്ല 1200 കുടുംബങ്ങൾക്ക് ഇന്ന് ഇവിടെ വിതരണം ചെയ്യുന്ന റമദാൻ സ്പെഷ്യൽ കിറ്റ്, ഈ റിലീഫുകൾ നേരിട്ട് അവരുടെ കൈകളെ കൊണ്ട് തന്നെ വാങ്ങി വീട്ടിൽ കൊണ്ടുപോകാൻ ഇവിടെ എത്തിയിട്ടുള്ള വളരെ പാവപ്പെട്ട, വളരെ ദുർബല വിഭാഗമായ, വളരെ രോഗം പിടിച്ച ഒരു ഭാഗത്ത് കിഡ്നി രോഗികൾ, ക്യാൻസർ രോഗികൾ, മറ്റുള്ള രോഗികൾ, വിധവകളായ സ്ത്രീകൾ, ഭർത്താക്കന്മാർ മരിച്ചുപോയ, ഭർത്താവ് തൊലാക്ക് ചൊല്ലി വിട്ടുപോയ, ഭർത്താവ് തൊലാക്ക് ചെല്ലാതെ വിട്ടുപോയ, ഭർത്താവ് സുഖമില്ലാതെ കിടപ്പിലാണ്, ആൺമക്കൾ ചെലവിന് കൊടുക്കാനില്ലാത്ത വളരെ പാവപ്പെട്ട, വളരെ ഇന്ദുളിത ജനവിഭാഗങ്ങളിൽപ്പെട്ട, നമ്മളെ ഗവൺമെന്റിന്റെ നിയമത്തിൽ പറഞ്ഞാൽ ബി പി എൽ കാർഡുള്ളവരിൽ നിന്നും ഇന്ദുളിതവരായ വളരെ പാവപ്പെട്ട ആളുകളാണ് ഇവിടെ വന്നിട്ടുള്ളത്. മൽജയിന്റെ റിലീഫ് സെർച്ചിന്റെ പ്രവർത്തകന്മാർ നേരിട്ട് വീടുകളിൽ പോയി സെർച്ച് നടത്തി, തനിക്ക നടത്തി, അവർ ഈ റിലീഫ് വാങ്ങാൻ അർഹതയുള്ളവരാണ് എന്ന് കണ്ടുപിടിച്ച് അവർക്ക് മൽജ റിലീഫ് കാർഡ് എന്ന പേരിൽ കാർഡ് കൊടുത്ത് ആ കാർഡിലൂടെയാണ് എല്ലാ മാസവും ഇവിടെ റിലീഫ് നടത്തുന്നത്. അൽഹംദുലില്ലാ, ജനവിഭാഗങ്ങൾക്ക് മൽജയിന്റെ റിലീഫ് പ്രവർത്തനങ്ങൾ വലിയ ആശ്വാസമാണ്. 14 രീതിയിലുള്ള റിലീഫുകൾ എല്ലാ മാസവും ഇവിടെ നിന്ന് വിതരണം ചെയ്യപ്പെടുകയാണ്. ഞാനിത് വിശദീകരിക്കുകയല്ല, നേരത്തെ സ്വാഗത പ്രഭാഷകൻ അതെല്ലാം നിങ്ങളുടെ മുന്നിൽ പരിചയപ്പെടുത്തുകയുണ്ടായി. അതിന്റെ കൂട്ടത്തിൽപ്പെട്ട ഒരു ജനവിഭാഗമാണ് സഹോദരങ്ങളെ നമ്മുടെ സമുദായത്തിൽ വർദ്ധിച്ചു കൊണ്ടുവന്നുകൊണ്ടിരിക്കുന്ന കിഡ്നി ഫെയിലറായ രോഗികൾ. അള്ളാഹു നമ്മളെ കാത്തുരക്ഷിക്കുമാലായ കിഡ്നി ഫെയിലറായി ഡയാലിസിസ് ചെയ്യാൻ കഴിയാതെ കഷ്ടപ്പെടുന്ന, ഒരു ഡയാലിസിന് വേണ്ടി ബസ് സ്റ്റാൻഡുകളിലും റെയിൽവേ സ്റ്റേഷനുകളിലും പള്ളി കവാടങ്ങളുടെ മുന്നിലും യാചിക്കുകയാണ്. 1000-1500 രൂപ ഒരു ഡയാലിസിന് വേണ്ടി കിട്ടാൻ എല്ലാ മാസവും
പത്ത് ഡയാലിസിസ്, 12 ഡയാലിസിസ് അല്ലെങ്കിൽ 8 ഡയാലിസിസ് ചെയ്യുന്ന കിഡ്നി ഫെയിലറായ രോഗികൾ ഒരു ഡയാലിസിന് വേണ്ടി ആരെങ്കിലും എന്തെങ്കിലും തരുമോ എന്ന് പറഞ്ഞ് ഭിക്ഷാടനം നടത്തുകയാണ്. അവരുടെ വീട് അവർ വിറ്റു, അവരുടെ സ്ഥലം അവർ വിറ്റു, ഏതെങ്കിലും വാടക വീട്ടിൽ അല്ലെങ്കിൽ കുടുംബക്കാരുടെ വീട്ടിൽ അവർ താമസിക്കുകയാണ്. അവർക്ക് മൽജയിൽ നിന്ന് ഒരു ഡയാലിസിന്റെ പൈസ 1000 റുപ്പിക മുതൽ 3350 റുപ്പിക വരെ മന്ത്ലി മന്ത്ലിയായി തിങ്കൾ തിങ്കൾ എല്ലാ മാസവും അവർക്ക് കൊടുത്തുകൊണ്ടിരിക്കുകയാണ്. 100 കിഡ്നി ഫെയിലറായ രോഗികൾക്ക് ഈ സ്ഥാപനത്തിൽ നിന്ന് ഡയാലിസിന് എല്ലാ മാസവും സഹായിച്ചുകൊണ്ടിരിക്കുകയാണ്. അതിന് പുറമേ 750 വീടുകൾക്ക് എല്ലാ മാസവും 25 കിലോ വരെ, 5 കിലോ, 10 കിലോ ഇങ്ങനെ തുടങ്ങി അവരെ വീട്ടിന്റെ അംഗസംഖ്യ കണക്കിലെടുത്തുകൊണ്ട് 25 കിലോ അരി അവരുടെ വീടുകളിലേക്ക് എല്ലാ മാസവും ഇവിടെ നടക്കുന്ന സിക്ര സൊലാത്തിന്റെ സദസ്സിൽ വെച്ച് വിതരണം നടത്തുകയാണ്. അതിന് പുറമെ സാദാത്ത് റിലീഫ്, തങ്ങന്മാരിൽപ്പെട്ട സാധുക്കൾക്ക്, മറ്റുള്ള രോഗികൾക്ക്, കൂലിപ്പണിക്കാരായ ആളുകൾക്ക്, കൂലിപ്പണി ചെയ്യുമ്പോൾ അപകടത്തിൽപ്പെട്ടു പിന്നെ അവർക്ക് കൂലിപ്പണി ചെയ്യാൻ കഴിയുന്നില്ല, അവർക്കും ഇങ്ങനെ തുടങ്ങി. ഒരു ഭാഗത്ത് പിതാക്കൾ മരിച്ചുപോയ എത്തീമക്കൾ, സമുദായത്തിന്റെ അനാഥ മക്കൾ, അവരെ മൽജ ഏറ്റെടുത്തുകൊണ്ട് ഒരു കുട്ടിക്ക് എല്ലാ മാസവും 1000 റുപ്യ കൊടുത്ത് സഹായിച്ചുകൊണ്ടിരിക്കുകയാണ്. ഓർഫൻ ഹോം കെയർ എന്ന പേരിൽ 10-25 പാവപ്പെട്ട എത്തീം കുട്ടികൾക്ക് മൽജയിൽ നിന്ന് മാസാന്തം റിലീഫ് നടത്തിക്കൊണ്ടിരിക്കുകയാണ്. ഇങ്ങനെ തുടങ്ങിയ 1000 വരുന്ന കുടുംബം, അതിന്റെ പുറമെ നമ്മളെ നാട്ടിന്റെ പുറത്തുള്ള, അതായത് ഒരു ഭാഗം ശിവമൊഗ്ഗ, ദാവണകര, സാഗർ, പിന്നെ കുന്താപുരം, ഉടുപ്പി, മംഗലാപുരം, കൊടക്, കാസർഗോഡ്, മഞ്ചേശ്വരം, കാഞ്ഞങ്ങാട്, കൊയിലാണ്ടി, മലപ്പുറം ജില്ലയിലെ ചെട്ടിയർമാട് എന്ന് പറയുന്ന സ്ഥലത്തുള്ള സ്ഥലങ്ങളിൽ വരെ മൽജൈന്റെ റിലീഫുകൾ നടക്കുകയാണ്. ഈ സ്ഥലങ്ങളിലേക്കെല്ലാം അതിന്റെ പുറമെ അനധികൃതമായി നമ്മൾ പറഞ്ഞതനുസരിച്ച് അവിടെയുള്ള പ്രവർത്തകന്മാർ പാവപ്പെട്ടവരുടെ ലിസ്റ്റ് തന്ന് ആ ലിസ്റ്റ് ഒന്നുകൂടി പരിശോധിച്ച് ഒഴിവാക്കേണ്ടവരൊക്കെ ഒഴിവാക്കി ഒരേകദേശം കൊടുക്കൽ നിർബന്ധമായവരെ കണക്കിലെടുത്തുകൊണ്ട് 1200 കുടുംബങ്ങൾക്ക് ഇന്ന് ഇവിടെ റമദാൻ കിറ്റ് വിതരണം ചെയ്യുകയാണ്. റമദാൻ എന്ന് പറയുമ്പോൾ നമുക്കറിയാം പല മതങ്ങളിലും നോമ്പുണ്ട്, ഉപവാസ, എല്ലാ ധർമ്മത്തിലും ഉപവാസമുണ്ട്. ആദരെ മുസൽമാനറെ ഉപവാസ ഒന്ന് രീതി ബേരെ, എല്ലാ ജാതികളിലും ധർമ്മങ്ങളിലും ഉപവാസമുണ്ട്. കെളവ് ധർമ്മങ്ങളിൽ നീറു കുടി പോകുന്നു, ഫുഡ് തിന്നുപാറുതു. കെളവ് ധർമ്മങ്ങളിൽ സ്ട്രോങ് ഒട്ട തുമ്പ തിന്നുപാറുതു, സണ്ണ തിന്നുപോകുന്നു. റംസാനിന മുസ്ലിമിങ്ങളുടെ റംസാൻ ഉപവാസം ആകല്ല, വെളിക്കിന് ജാവ 5 ഗണ്ടയും എഴുതു, സഞ്ജെ 6 വരെ 7 ഗണ്ട വരികെ, 6, 7, 8, 9, 10, 11, 12 1, 2, 3, 4, 5, 6, 7 അതിനാൾക്കു ഗണ്ട ഒന്നു നീറു സഹ കുടിയത്. അവന ദ്വാര എഴുതിയല്ല, അവന ദ്വാരകളെ ഒളകെ ഒന്ന് നീറു സഹ ഒഴകുബാറു, ഫുഡ് ഒഴകുബാറു. അതിനാൾക്കു ഗണ്ട അന്നപാനീയങ്ങളില്ലതെ അനുഷ്ഠാനഗൊളിച്ചുവന്ന ഒന്നു ആരാധനയാകിതെ നോമ്പ് സൗം ഉപവാസം. ഈ അതിനാൾക്കു ഗണ്ട ഉപവാസം മാടുവാക. ഈ ഉപവാസ ത്വരതു കുടിബോദു മഗ്‌രിബിന അസാൻ 7 ഗണ്ടയെ ആക്തതെ, 1-5 നിമിഷം കടിമേ ഇരുബോദു, 1-5 ദിവസം ആകുവാക 7 ഗണ്ട വർത്തിയാക്തതെ. മഗ്‌രിബ് അസാൻ ആകുവാക 1 സൽഫിറോ അല്ലതിതിരെ കർജൂറ ഇത് തെകുതു അവന് ഉപവാസ ക്ലോസ് മാടത്താനെ. നന്ത്ര ബെളികിന ജാവ 4:45 വരെ അവനിക തിന്നബോദു നീറു കുടിയബോദു. ഈ തിന്നബോദു നീറു കുടിയബോദു അന്ത് ഹേളുവാക അതിനാൾക്കു ഗണ്ട നീറു കുടിയതെ ആഹാര തെകിയതെ ഫുൾ ഉപവാസ ഇടുക. ഒന്നു മനുഷ്യനികെ അവനു ദൊഡ്ഡ റിച്ചാകിരലി, അവനു പുവറാകിരലി, അവനു ദരിദ്രനാകിരലി, അവനു സാമ്പത്തികമായി ശക്തി ഇരുവനാകിരലി,
യാരികും അതിനാൾക്കു കണ്ട ഉപവാസം എടുത്തു. ഒന്ന് നീറു സാ കുടിയതേ ഉപവാസ ത്വരത് മേലെ അവനിക്ക് ഫുഡ് വെക്കൂ, വള്ളേ ഫുഡ് വെക്കൂ. അതിനാൾക്കു കണ്ട ഫുഡ് തികയത് ഇറുവ ഉപ മനുഷ്യനിക്ക് ഉപവാസ ത്വരതരെ ഏനല്ല തിന്നു. തിന്നതിരെ അവൻ ആരോഗ്യം ഏനാകുബു. ഈ തിന്നു അവണോ, ഈ ഉപവാസ ത്വരയുവണോ, അവനോ ദരിദ്രനാകിതരെ അവനിക ഗഞ്ചി കുടിയേക്കാതെ യാരാദരൂ അവനിക്ക് സഹായം മാഡു. അന്ത ഒപ്പ മനുഷ്യ ഈ അതിനാൾക്കു ഗണ്ട ഉപവാസ തൊരതു. അവനിക്ക് ആ ടൈമല്ലി ഏനെല്ലാം തിന്നു, ഏനെല്ലാം തിന്നലിക്ക് ആശ ഇർത്തത്. നമുക്കാതൊരു ഒന്ന് ഐതു ഗണ്ട തിന്നത് ഒട്ട അസിവാകി ഫുഡിന് മുന്തെ കുത്തുകൊള്ളുവാക തുമ്പ ആശ വരുത്തത്. അത് തിന്നബേക്കാ, ഇത് തിന്നബേക്കാ, അത് തിന്നബേക്കാ, എല്ലാ ഫുഡുകളും ഡൈനിങ് ടേബിളിന്റെ മേലെ ഇതെ. ആ സന്ദർഭത്തിൽ ഫുഡില്ല, അവനിക്ക് ഗഞ്ചിയില്ല, അവനിക്ക് ഊട്ടയില്ല, അവനിക്ക് കൂലിക്കലസം മാടിക്കുവാകൂതില്ല. അന്ത ഒപ്പ മനുഷ്യനിക്ക് അതിനാൾക്കു കണ്ട ഉപവാസം എടുത്തു, ഉപവാസ തൊരതു. അവന് ഡൈനിങ് ടേബിൾ മേലെ കുത്തുകൊള്ളുവാക. അവനിക്ക് തിന്നുപേടുവ, അവനിക്ക് നീർക്കുടി വേടുവ, അവനിക്ക് ശർബത്ത് കുടി വേടുവ, അവനിക്ക് കർജൂറ വേടുവ, അവനിക്ക് അന്നപാനീയകൾ വേടുവ. ഇതെന്ന് മനതിട്ട് മാടിക്കൊണ്ടു മൽജല സംസ്ഥ ഐതു വർഷങ്ങളും തീച്ചകെ മൽജല സംസ്ഥ സ്റ്റാർട്ട് മാടി എട്ടു വർഷായിത്തു. ഈ എട്ടു വർഷങ്ങളല്ലി 100 വർഷത വരെ റംസാൻ കിറ്റിന്റെ കാര്യാചരണം അവൻ നടത്തിയിരുന്നില്ല. യാക്കെന്ന് തെളിതരെ അക്കി കൊടുവതേ കഷ്ടാകിത്തു. 100 മന്ദി 150 മന്ദി 500 മന്ദി വരെ അക്കി കൊടുത്തായിത്തേവു. ഒന്ന് റംസാൻ തിങ്കളല്ലി നമുക്ക് റിപ്പോർട്ട് വന്നു കെളവു ഏരിയകളല്ലി ദരിദ്ര പാപ്പത ജനങ്ങളും അവർക്ക് റംസാൻ ആദ മേലെ തിന്നു. നാവ് കൊടുവ 5 കെ ജി 10 കെ ജി അക്കി ഇന്ത അവരിക അവനെ എണ്ടത്തിക്കെ അവനെ സണ്ണ മക്കളിക്ക് അല്ലാതിരെ ഗണ്ട തിരിവോകിത്താനെ ഗണ്ട ബിട്ടുവോകിത്താനെ അവനിക്ക് ആ ടൈമല്ലി തിന്നലിക്ക് ഏനോ ഇല്ല. ഗണ്ട ബിട്ടുവാത ഒന്ന് വിധവയാത ഹിംഗസു സണ്ണ സണ്ണ മക്കളും ആ കെളവരിക ബി പി എൽ കാർഡ് സഹായില്ല. നാവ് മണന്നിട്ട് മാടുവെക്കു. നാവ് ഇൻക്വയറി മാടി കെളവ് എങ്കസറല്ലി ബി പി എൽ കാർഡ് ഇല്ല. ബി പി എൽ കാർഡ് നന്നായി ഇറുവർ കയ്യിലിതെ അതര സവളത്ത് തെളിക്കാക്കി ഹലവറു ബി പി എൽ കാർഡിനെ തെഗിതിട്ടാരെ. ബി പി എൽ കാർഡ് സിഗബേക്കാതവരിക്ക് ബി പി എൽ കാർഡ് സിഗലില്ല. സർക്കാരത സവളത്തുകൾ അവർക്ക് ബരുവില്ല. ആ റംസാൻ ടൈമുകളിൽ അവർക്ക് അന്നപാനീയ തിന്നുബേക്കു. ഈദ് ബർത്തത് ഈദ് ബറുവ ദിവസ ഒന്ന് ഒള്ളെ ഫുഡ് മാടുബേക്കു. റംസാൻ തെളിതരെ റംസാൻ തൊരയുവാക ഫ്രൂട്ട് തിന്നുബേക്കു, പാനീയ ജ്യൂസ് കുടിയേക്കു, കർജൂറ തിന്നു. ആ റംസാൻ തൊരതു മഗ്രിബ് നമാസ് ആദ മേലെ അവർക്ക് നാസ്ത മാടുബേക്കു. മഗ്രിബ് നമാസ് ആക്കി നാസ്ത മാടി അല്ലാതെ ഊട്ട മാടി നന്തര തറാവീഹ് നമാസ് ഇതെ 20 റക്അത്ത് തറാവീഹ് നമാസ്, 11 റക്അത്ത് വിത്ർ നമാസ്. ഈ നമാസ് മാടലിക്കെ അവർക്ക് അന്നപാനീയ തെഗിബേക്കു. രാത്രി അവർ ഇശാ നമാസ് മാടി തറാവീഹ് നമാസ് മാടി ತುಂಬ ಸುಸ್ತಾಗಿ ಬಿಡ್ತಾರೆ. ಹಾಗೆ ಅವರಿಗೆ ಏನಾದರೂ ಒಂದು ಫುಡ್ ಬೇಕು, ಅದಕ್ಕೆ ಮುತ್ತಾಯ ಅಂತ ಹೇಳ್ತಾರೆ. ಆ ಫುಡ್ ತೆಗಿಬೇಕು. ನಂತರ ಅವರು ಮಳಗಿ ಸೊಬಿ ನಮಾಜಿಗೆ ಮೊದಲು ಅವರು ಎದ್ದು ಅವರಿಗೆ ನಾಳೆ ಉಪವಾಸ ತೆಗಿಬೇಕಾದ್ರೆ ಏನಾದರೂ ಒಂದು ತಿನ್ನಬೇಕು. ಹಬೀಬಾಯಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು ಅತ್ತಾಯ ಉಣ್ಣಬೇಕು ಸಹರ್. ಆ ಟೈಮಲ್ಲಿ ಏನಾದರೂ ತಿನ್ನಬೇಕು, ಅದರಲ್ಲಿ ಬರ್ಕತ್ತಿದೆ. ಒಂದು ಗ್ಲಾಸ್ ನೀರಾದರೂ ಕುಡಿಬೇಕು. ಕೆಲವರು ಅತ್ತಾಯ ಸಮಯದಲ್ಲಿ ಹೇಳುವುದು ಇಲ್ಲ, ನೀರು ಕುಡಿಯುದಿಲ್ಲ. ಹಾಗೆ ಮಾಡಬಾರದು. ಅತ್ತಾಯ ಟೈಮಲ್ಲಿ ಹೇಳಬೇಕು, ಏನು ಇಲ್ಲದಿದ್ರೂ ಒಂದು ಗ್ಲಾಸ್ ನೀರಾದರೂ ಕುಡಿಬೇಕು. ನಾಳೆಯ ಉಪವಾಸಕ್ಕೆ ಶಕ್ತಿ ಸಿಗಲಿಕ್ಕೆ ಬೇಕಾಗಿ ನಾನು ಈ ನೀರು ಕುಡಿಯುತ್ತೇನೆ ಅಂತ ನಿಯತ್ ಮಾಡಿ ಒಂದು ಗ್ಲಾಸ್ ನೀರಾದರೂ ಕುಡಿಬೇಕು. ಅಲ್ಲದ್ರೆ ಫುಡ್ ಇದ್ರೆ ಫುಡ್ ತಿನ್ನಬೇಕು. ಅದು ತಿಂದ್ರೆ ನಾಳೆ ಸುಬಿ ನಮಾಜಿನ ನಂತರ ಮಗರಿಬ ನಮಾಜಿನವರೆಗೆ 14 ಗಂಟೆ ಫುಡ್ ಇಲ್ಲ, ನೀರಿಲ್ಲ, ಏನು ತಕ್ಕೊಳ್ಳದೆ ಅವನ ಉಪವಾಸ ಹಿಡಿಯುದು. ಈ ಪಾಪದ ಬಡ ಬಗ್ಗರ ಜನರಿಗೆ ಒಂದು ಕೂಲಿ ಕೆಲಸ ಮಾಡುವ ಒಂದು ಗಂಡು ಸಹ ಇಲ್ಲದ ತುಂಬಾ ಬಡವರಾದ ಈ ಮನೆಗಳಲ್ಲಿ ವಾಸಿಸುವ ಪಾಪದ ನಿರ್ಗತಿಕರಾದ ವಿಧವೆಗಳಾದ ಹೆಂಗಸರಿಗೆ ಸಣ್ಣ ಸಣ್ಣ ಮಕ್ಕಳಿಗೆ ತಿನ್ನಬೇಕು. ಅದಕ್ಕೆ ಬೇಕಾಗಿ ನಾವು ಇಲ್ಲಿ ರೆಡಿ ಮಾಡಿದ ರಂಜಾನ್ ಕಿಟ್ 52 ಕೆಜಿ ಸಾಮಾನು ಇದೆ. 52 ಕೆಜಿ 32 ಐಟಂಗಳಿವೆ. ನೀವು ನೋಡಿ ಈ ಚೀಲಗಳಲ್ಲಿ 27 ಐಟಂ ಇದೆ. 27 28 ಇದೆ. ಅದರ ಒಟ್ಟಿಗೆ ಅಕ್ಕಿ, ಅದರ ಒಟ್ಟಿಗೆ ತೆಂಗಿನಕಾಯಿ,
ಎಲ್ಲ ಸೇರಿ ಮೂವತ್ತೊಂದು ಐಟಮ್ ಇದರಲ್ಲಿದೆ. 52 ಕೆಜಿ ಸಾಮಗ್ರಿಗಳಿವೆ. ಒಂದು ಕಿಟ್ ಮತ್ತು 25 ಕೆಜಿ ಅಕ್ಕಿ, ತೆಂಗಿನಕಾಯಿ ಸೇರಿ. ತೆಂಗಿನಕಾಯಿ ನಾವು ದುಡ್ಡು ಕೊಟ್ಟದಲ್ಲ, 200 ತೆಂಗಿನಕಾಯಿಗೆ ಮಾತ್ರ ನಾವು ದುಡ್ಡು ಕೊಟ್ಟದ್ದು. ಬಾಕಿ ತೆಂಗಿನಕಾಯಿ ಎಲ್ಲ ಹಲವು ಮನೆಗಳಿಂದ ಕಿಟ್ ಕೊಡುವುದು ಅಂತ ಹೇಳಿದಾಗ ನನ್ನ ಇಷ್ಟು ತೆಂಗಿನಕಾಯಿ ಕೊಡ್ತೇನೆ ಅಂತ ಹೇಳಿ ಇಲ್ಲಿಗೆ ಡೊನೇಷನ್ ಮಾಡಿದ್ದು. ಎಲ್ಲರಿಗೆ ಅಲ್ಲಾಹ್ ವರಹಮದ ಬರ್ಕತ್ತು ನೀಡೆ. ಕೆಲವರು ಅಕ್ಕಿ ಸ್ವಲ್ಪ ಕೊಟ್ಟಿದ್ದಾರೆ, ಕೆಲವರು ಇದಕ್ಕೆ ದಾನ ಮಾಡಿದ್ದಾರೆ. ನಮ್ಮ ಮೊಹಮ್ಮದ್ ಶರೀಫ್ ಸಾಹೇಬ್ ಅಂತ ಜನಗಳು, ಈ ವೇದಿಕೆಯಲ್ಲಿ ಇರುವ ಹಲವರು ಅದಕ್ಕೆ ಸಾಂಪತ್ತಿಕವಾಗಿ ಸಹಾಯ ಮಾಡಿದ್ದಾರೆ. ಅಂತ ಈ ಕಿಟ್ಟನ್ನು, ನನಗೆ ಕನ್ನಡ ಸರಿಯಾಗಿ ಬರುವುದಿಲ್ಲ, ನಾವು ಕನ್ನಡ ಮಾತಾಡುವವ್ರನ್ನ ಕರ್ಕೊಂಡು ನಾನು ಮನೆಯಲ್ಲದಲ್ಲಿ ಮಾತ್ರ ಮಾತಾಡಿದೆ, ಅವರಿಗೆ ವಿಷಯ ತಿಳಿಯುವುದಿಲ್ಲ ಅಂತೇಳಿ ಸ್ವಲ್ಪ ಸ್ವಲ್ಪ ತುಂಡು ತುಂಡು ಸೇರಿ ಮಾತಾಡೋದು, ಕ್ಷಮಿಸಬೇಕು. ಈ ಕಿಟ್ಟನ್ನು ನಾವು ಇವತ್ತು ವಿತರಣೆ, ನಮ್ಮ ಹೆಲ್ತ್ ಮಿನಿಸ್ಟರ್ ಯು ಟಿ ಖಾದರ್ ಸಾಹೇಬ್ ಅವರು ಬರ್ತಾ ಇದ್ದಾರೆ, ನಮ್ಮ ಗಣ್ಯರೆಲ್ಲ ಬರ್ತಾ ಇದ್ದಾರೆ. ಸಹೋದರರೇ, ಈ ಕಿಟ್ಟನ್ನು ನಾವು ಇವತ್ತು ಇಲ್ಲಿಂದ ಬಿಡುಗಡೆ ಮಾಡ್ತೇವೆ. ನಾನು ಹೇಳಿದೆಲ್ಲ ಕರ್ನಾಟಕ ಕೇರಳದ ವಿವಿಧ ಜಿಲ್ಲೆಗಳಲ್ಲೂ, ವಿವಿಧ ತಾಲೂಕುಗಳಲ್ಲೂ, ವಿವಿಧ ಗ್ರಾಮಗಳಲ್ಲೂ ಇರುವ ಪಾಪದ ಬಡ ಬಗ್ಗೆ ಜನಗಳಿಗೆ ಇವತ್ತು ನಾವು ಇದನ್ನು ಇಲ್ಲಿಂದ ಬಿಡುಗಡೆ ಮಾಡ್ತಾ ಇದ್ದೇವೆ. ಒಂದು ವಲಿಯ ವಿಷಯಮಾನ ಸಹೋದರಂಗಳೇ, 36 ಲಕ್ಷ ರೂಪ ಚೆಲವಾಕಿ. ನಿಮಗೆಲ್ಲರಿಗೂ ಇವಡೆ ಶರಿಕ ತಾಮಸಿಕ್ಕಾ ಒಂದು ಬಿಲ್ಡಿಂಗ್ ಇಲ್ಲ. ഞാനടക്കം നമ്മളെ മുത്താലിമികളൊക്കെ ആ ഷെഡിലായിരുന്നു താമസിച്ചത്. ഇപ്പൊ ഇതിനടിയിലാണ് താമസിക്കുന്നത്. ഇപ്പൊ ഈ കൊല്ലം June 15 മുതൽ ഇവിടെ വിമൻസ് കോളേജ് തുടങ്ങുകയാണ്. ആ വിമൻസ് കോളേജ് ഇതിന്റെ അടിയിലാണ് തുടങ്ങുന്നത്. അപ്പൊ വിദ്യാർത്ഥികൾക്ക് താമസിക്കാൻ സ്ഥലമില്ല. അപ്പൊ മുത്താലിമികളെ പള്ളിന്റെ ഒന്നാം നിലയിലേക്ക് മാറ്റുകയാണ്. അതിന്റെ നിർമ്മാണ പ്രവർത്തനം അവസാനം ഫൈനൽ അന്തയിലാണുള്ളത്. അത് പൂർത്തിയായാൽ അവിടെ മുത്താലിമികൾ അങ്ങോട്ട് മാറ്റും. അപ്പൊ ഇത്രയും ബുദ്ധിമുട്ട്, സാമ്പത്തികമായി വളരെ വിഷമമുള്ള സന്ദർഭങ്ങളിൽ ഈ പാവപ്പെട്ട ജനങ്ങളെ നമ്മൾ കൈവിട്ടാൽ റമദാൻ ആകുന്നതോടുകൂടി അവർ പല പണക്കാരുടെയും വീടുകളുടെ മുന്നിൽ പോയി ചില ആളുകൾക്ക് യാചിക്കേണ്ടി വരും. കാരണം അവർക്ക് തിന്നാൻ വേറെ വഴിയില്ല. അതുകൊണ്ട് നമ്മൾ അതിനെ കണക്കിലെടുത്തുകൊണ്ട് പലരിൽ നിന്നും വാങ്ങി. ഞാനൊരു 10-15 ദിവസം സൗദിയിൽ പോയി. ഇതിനിടയ്ക്ക് റിയാദിന്റെ ചുറ്റുഭാഗങ്ങളിൽ, ദമാമിന്റെ ചുറ്റുഭാഗങ്ങളിൽ ആ ചുട്ടുപഴുക്കുന്ന ആ ചൂടിൽ ഞാൻ ഇറങ്ങി. ഒരു കിറ്റ് തരുമോ, ഒരു അര കിറ്റ് തരുമോ, ഒരു കിറ്റിന് 200 റിയാൽ, ഒരു അര കിറ്റിന് 100 റിയാൽ, അല്ലെങ്കിൽ ഒരു 4-ന് 1 കിറ്റ് 50 റിയാൽ തരുമോ, അല്ല കിറ്റിന് ഒരു 10 റിയാലെങ്കിലും തരുമോ എന്ന് പറഞ്ഞ് റിയാദിന്റെ വിവിധ ഭാഗങ്ങളിൽ, ദമാമിന്റെ വിവിധ ഭാഗങ്ങളിൽ, മറ്റുള്ള സ്ഥലങ്ങളിലേക്ക് പോകാൻ സമയം കിട്ടിയിട്ടില്ല. പോയാൽ ഈ പരിപാടി ഇവിടെ നടക്കൂല. അതുകൊണ്ട് ഞാൻ പല ഗൾഫ് സ്ഥലങ്ങളിലും പോയി വളരെ അധ്വാനിച്ച് കഷ്ടപ്പെട്ട്. നമ്മ ശാസകർ വസന്ത ബംഗേറവർ ഹാഗൂ യു ടി ഖാദർ അവർ ഭർത്താവിദ്ദേഹം എല്ലാവരും എല്ലാവരും ദീർഘായുഷ്യനിടയിൽ സാമാന്യ ജനങ്ങളെയെല്ലാം കലസമാടലും പ്രവർത്തിക്കാൻ വേണ്ടി എല്ലാവരും ദീർഘായുസ് മാഫിയത്വം കൊടുക്കട്ടെ എന്ന് പ്രാർത്ഥിക്കുകയാണ് സഹോദരങ്ങളെ. അപ്പൊ ഞാൻ അവസാനിപ്പിക്കുകയാണ്. അപ്പൊ ഞാൻ പറഞ്ഞുകൊണ്ട് വന്നത് നിങ്ങളൊക്കെ സഹായ സഹകരണം കൊണ്ട്. അപ്പൊ എല്ലാവരെയും കിറ്റ് വാങ്ങാൻ അവരവർ തന്നെ വരണമെന്ന് പറഞ്ഞ് അവർക്ക് നേരിട്ട് കിറ്റ് എത്താൻ വേണ്ടി. അതുകൊണ്ട് എല്ലാ ആളുകളും ഇവിടെ വന്നിട്ടുണ്ട്. കുറെ സമയമായി, അതുകൊണ്ട് നീട്ടിക്കൊണ്ട് പോകുന്നില്ല. നമ്മളെ വസന്ത ബംഗേർ അവർ ഉദ്ഘാടനം ചെയ്യും, യു ടി ഖാദർ അവർ പരിപാടി ഉദ്ഘാടനം ചെയ്യും. അവര് കൈകൊണ്ട് ഇതൊക്കെ കൊടുത്ത് ഇതിന്റെ ഉദ്ഘാടനം ചെയ്യും. അതോടുകൂടി കൊടുക്കാൻ വേണ്ടി തുടങ്ങുകയാണ്. അതുകൊണ്ട് എന്നോടും നിങ്ങളോടും പറയാനുള്ളത്, 36 ലക്ഷം ഉറുപ്പിക ചെലവാക്കിയിട്ട് ഈ സാധനം നമ്മൾ ഇവിടെ റെഡിയാക്കിയിട്ടുണ്ട്. ഇതിന്റെ പൈസ ഒന്നും നമ്മളെ കയ്യിൽ കിട്ടിയിട്ടില്ല. കുറച്ച് പൈസ റിയാദിൽ നിന്ന് കിട്ടിയിട്ടുണ്ട്. ഒരു 400 കിറ്റിന്റെ സംഖ്യ അവർ തരാമെന്ന് പറഞ്ഞിട്ടുണ്ട്. ഒരു 10 ലക്ഷം ഉറുപ്പിക അവർ അയച്ചു തന്നിട്ടുണ്ട്. ഇതല്ലാതെ വേറെ സംഖ്യകളൊന്നും ഇവിടെ കിട്ടിയിട്ടില്ല. ഒരു ചെറിയൊരു സംഖ്യ നമ്മുടെ ഷെരീഫ് നാഷണൽ അവർക്ക് കൊണ്ടുതന്നു. അപ്പൊ നിങ്ങളോടെല്ലാം പറയാനുള്ളത്, നിങ്ങ തരണമെന്നല്ല, ഈ സദസ്സിലുള്ളവരൊക്കെ കിറ്റ് കൊണ്ടുപോകാൻ വേണ്ടി വന്ന പാവപ്പെട്ടവരും കിഡ്നി രോഗികളുമാണ്. അതുകൊണ്ട് നിങ്ങളോട് പറയാനുള്ളത്, നിങ്ങൾ ഈ മൽജയിനെ, ഈ സ്ഥാപനങ്ങളെ എല്ലാ നിലക്കും നിങ്ങൾ സഹായിക്കണം. വിമൻസ് കോളേജ് തുടങ്ങാൻ പോവുകയാണ്. SSLC കഴിഞ്ഞ് PUC ഫസ്റ്റ് ശരീരത്തോടുകൂടി പഠിപ്പിക്കുകയാണ്. ചെറിയൊരു അവർക്കൊരു ഫീസ് വെച്ച്, ഒരു അഡ്മിഷൻ 500 രൂപയും ഒരു കൊല്ലത്തെ ഫീസ് 3500 രൂപയും. അതുകൊണ്ട് ശമ്പളം കൊടുക്കാൻ തന്നെ തികയൂല. എങ്ങനെയെല്ലാം ഈ സമുദായത്തിന്റെ പാവപ്പെട്ടവർക്ക് വേണ്ടി മൽജയ് പ്രവർത്തിക്കുകയാണ്. അതുകൊണ്ട് ഞാൻ ദീർഘിപ്പിക്കുന്നില്ല. അതുകൊണ്ട് നിങ്ങൾ എല്ലാവരും മൽജയിനെ സഹായിക്കണം. മൽജയിന്റെ എല്ലാ വിഷയങ്ങളിലും നിങ്ങൾ സജീവരാകണം. സഹായിച്ചുകൊണ്ടിരിക്കുന്നവരാണ് നമ്മളെ. ആ
ക്ഷണം സ്വീകരിച്ചുകൊണ്ട് ഇവിടെ എത്തിയ എല്ലാ ആളുകളും, അതുപോലെ നമ്മുടെ യു ടി ഖാദറവരും, അതുപോലെ വസന്ത് ബംഗേറവരും, അവരുടെ പരിപാടി ഇന്ന് വിശ്വ പരിസര ദിനമാണ്. ചെടികൾ നട്ട് മരമുണ്ടാക്കി സമുദായത്തിന്റെ സേവനം ചെയ്യുന്നൊരു ദിവസമാണ്. അതിന്റെ തിരക്കിലുള്ളവരാണ് നമ്മുടെ എം എൽ എമാരും നമ്മുടെ മന്ത്രിമാരും. അതിനിടയ്ക്ക് മൽജയിനെ സ്നേഹിച്ചുകൊണ്ട് ഇവിടെ വന്നിട്ടുണ്ട്. അവർക്കെല്ലാം ഈ മൽജയ സ്ഥാപനത്തിന്റെ പേരിൽ ഞാൻ ആശംസകൾ അറിയിക്കുന്നു, സ്വാഗതങ്ങൾ അറിയിക്കുന്നു. അതുകൊണ്ട് ഞാൻ അവസാനിപ്പിക്കുന്നു, അള്ളാഹു സുബ്ഹാനഹു വതആല ഈ സംരംഭം നമ്മളിൽ നിന്ന് കബൂലാക്കി തരുമാരാകട്ടെ. ഒരുപാട് സഹായിച്ചവർ, ഒരുപാട് സഹകരണം ചെയ്തവർ, പ്രത്യേകിച്ച് നമ്മളെ സ്ഥാപനത്തിന് സഹായിക്കുന്ന ഷബീർ എന്ന് പറയുന്ന ഒരു സഹോദരനുണ്ട്. ആ സഹോദരന്റെ ഭാര്യയ്ക്ക് എന്തോ ഒരു രോഗം, എന്തെന്ന് പിടികിട്ടുന്നില്ല. അർഹമ റാഹിമീനായ റബ്ബെ, നീ പൂർണ്ണമായും ഷിഫിയാക്കി കൊടുക്കണേ റഹ്മാനെ. അതുപോലെ മൽജയിനെ സഹായിക്കുന്ന, സഹകരിക്കുന്ന കുവൈത്തിലെ, ബഹ്റൈനിലെ, ഒമാനിലെ, അതുപോലെ യു എയുടെ വിവിധ ഭാഗങ്ങൾ, സൗദി അറേബ്യയുടെ വിവിധ ഭാഗങ്ങൾ, കുവൈത്തിന്റെ വിവിധ ഭാഗങ്ങളിൽ നിന്ന് മൽജയിന്റെ എല്ലാ വിഷയങ്ങളിലും സഹായങ്ങൾ നൽകുന്ന, സഹകരണങ്ങൾ നൽകുന്ന എല്ലാവർക്കും ഞാൻ ആശംസ അർപ്പിക്കുന്നു, അവർക്ക് വേണ്ടി പ്രാർത്ഥിക്കുകയാണ്. പ്രത്യേകിച്ച് കർണാടക കൾച്ചറൽ ഫൗണ്ടേഷന്റെ പ്രവർത്തകന്മാർ ഈ പറഞ്ഞ സ്ഥലങ്ങളിലെല്ലാം മൽജയിനി എന്തും ചെയ്യാൻ തയ്യാറായിക്കൊണ്ടിരിക്കുകയാണ്. അള്ളാഹു എല്ലാവർക്കും അർഹമായ പ്രതിഫലം നൽകുമാരാകട്ടെ, ബർക്കത്ത് നൽകുമാരാകട്ടെ. എല്ലാ മാസവും 5 റിയാല്, 10 റിയാല്, 15, 20, 25 റിയാല്, 50 റിയാല്, 100 റിയാല്, 200, 300, 500 റിയാല് വരെ മാസാമാസം ഇവിടുത്തെ റിലീഫിന് വേണ്ടി തരുന്ന ഗൾഫ് രാഷ്ട്രങ്ങളിലുള്ള പ്രവർത്തകന്മാരുണ്ട്. അവർക്കെല്ലാം അള്ളാഹു അർഹമായ പ്രതിഫലം കൊടുക്കട്ടെ, ബർക്കത്ത് കൊടുക്കട്ടെ. അവരുടെ എല്ലാ മുറാദുകളും അള്ളാഹു വാസിലാക്കി തരട്ടെ. നമ്മുടെ സേവനങ്ങൾ അള്ളാഹു കബൂലാക്കട്ടെ. പ്രത്യേകിച്ച് റമദാൻ കിറ്റ്, 1 കിറ്റ്, 2 കിറ്റ്, 5 കിറ്റ്, 10 കിറ്റ്, 15 കിറ്റ്, 20 കിറ്റ്, 25 കിറ്റ്, ഇങ്ങനെയൊക്കെ കിറ്റിന് വേണ്ടി 100 റിയാലും 200 റിയാലും 1000 റിയാലും ഇങ്ങനെയൊക്കെ സഹായിച്ചവരുണ്ട്. നമ്മക്ക് തേങ്ങ അയച്ചു തന്ന് സഹായിച്ചവരുണ്ട്, കുറച്ച് അരി തന്ന് സഹായിച്ചവരുണ്ട്. എല്ലാവർക്കും അള്ളാഹു അർഹമായ പ്രതിഫലം കൊടുക്കട്ടെ, ബർക്കത്ത് കൊടുക്കട്ടെ. നമുക്കും അവർക്കും അള്ളാഹു ദീർഘായുസ്സും ആഫിയത്തും നൽകുമാരാകട്ടെ. ദുനിയാവിലും ആഖിറത്തിലും ഉപകരിക്കുന്ന വലിയൊരു സൽക്കർമ്മമായി അള്ളാഹു ഇത് കബൂലാക്കട്ടെ. കൂട്ടത്തിൽ ഇന്നത്തെ ഈ അരിയും കിറ്റും വണ്ടികളിലൊക്കെ കൊണ്ടുപോയി വിടാൻ ഒരുപാട് വോളണ്ടീസ് പ്രവർത്തകന്മാരുണ്ട്. വയസ്സായ ഉമ്മമാർക്ക് ഉപ്പമാർക്ക് ഇത് കൊണ്ടുപോകാൻ കഴിയില്ല. ഇത് കൊണ്ടുപോയി തലയിൽ പുറത്ത് അവരെ വണ്ടികളിൽ വെച്ച്, ചിലപ്പോൾ അവർ പോകുന്ന ബസ് സ്റ്റാൻഡിൽ കൊണ്ടുപോയി, ചിലപ്പോൾ നാട്ടുകളിൽ കൊണ്ടുപോയി, സ്വന്തം ശ്രമദാനം നടത്തുന്ന, കല്ലിന്റെ കഷ്ണങ്ങളാകുന്ന ഒരുപാട് പ്രവർത്തകന്മാർ 75 നാടുകളിലുള്ള മൽജയിന്റെ ബ്രാഞ്ച് കമ്മിറ്റിയായി പ്രവർത്തിക്കുന്ന, എത്ര പ്രതിഫലം കൊടുത്താലും മതിയാകില്ല, അത്രയും കഷ്ടപ്പെട്ട് അധ്വാനിക്കുന്ന വോളണ്ടീസ് പ്രവർത്തകന്മാർ. അള്ളാഹു എല്ലാവർക്കും അർഹമായ പ്രതിഫലം കൊടുക്കട്ടെ. V4 TV ചാനലും അതുപോലെ KCOCR അതുപോലെ ഈ കൗണ്ടറിലൊക്കെ ഇരുന്ന് പ്രവർത്തിക്കുന്ന, എഴുതുന്ന, കഷ്ടപ്പെടുന്ന, അധ്വാനിക്കുന്ന, അതുപോലെ ഈ സദസ്സിലുള്ള മന്ത്രിമാരും MLA മാരും പ്രവർത്തകന്മാരും എല്ലാവർക്കും അള്ളാഹു അർഹമായ പ്രതിഫലം കൊടുക്കട്ടെ, ബർക്കത്താക്കുമാരാകട്ടെ, ദീർഘായുസ്സും ആഫിയത്തും നൽകട്ടെ എന്ന് പ്രാർത്ഥിച്ചുകൊണ്ട് ഞാൻ അവസാനിപ്പിക്കുന്നു. വആഖിറു ദാവാനാ അൽഹംദുലില്ലാഹി റബ്ബിൽ ആലമീൻ. വസ്സലാമു അലൈക്കും വറഹ്മത്തുള്ളാഹി തആല വബറകാത്തു. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಆಶಯ ನುಡಿಗಳನ್ನು ತಮ್ಮ ಮುಂದೆ ಕಾರ್ಯಕ್ಕೆ ಸಹಕರಿಸಿದವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದ ಸೈಯದ್ ಹಲವಿ ಜಲಾಲುದ್ದೀನ್ ತಂಗಳವರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇದೀಗ ನಮ್ಮ ಕಾರ್ಯಕ್ರಮದ ಅತ್ಯಂತ ಪ್ರಮುಖವಾದ ಘಟ್ಟಕ್ಕೆ ಬರ್ತಾ ಇದ್ದೇವೆ. ನಮ್ಮ ಸಭಾ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಘನ ಕರ್ನಾಟಕ ಸರ್ಕಾರದ ಅತ್ಯಂತ ಕ್ರಿಯಾಶೀಲ ಸಚಿವರಲ್ಲಿ ಒರ್ವರಾಗಿರುವ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾಗಿರುವ UT ಖಾದರ್ ಅವರು ಆಗಮಿಸಿದ್ದಾರೆ. ಕಳೆದ ಅನೇಕ ವರ್ಷಗಳಿಂದ ನಮ್ಮ ಸಂಸ್ಥೆಯ ಎಲ್ಲ ಪ್ರಮುಖ ಕಾರ್ಯಕ್ರಮಗಳಲ್ಲಿ UT ಖಾದರ್ ಅವರು ಭಾಗವಹಿಸ್ತಾ ಇದ್ದಾರೆ, ನಮ್ಮೆಲ್ಲರನ್ನ ಪ್ರೋತ್ಸಾಹಿಸಿ ಹುರಿದುಂಬಿಸ್ತಾ ಇದ್ದಾರೆ. ಒಬ್ಬ ಒಳ್ಳೆಯ ಕೆಲಸ ಮಾಡತಕ್ಕಂಥ ಸಚಿವನಿಗೆ, ಒಬ್ಬ ಒಳ್ಳೆಯ ಕೆಲಸ ಮಾಡತಕ್ಕಂಥ ವ್ಯಕ್ತಿಗೆ ಏನೆಲ್ಲ ಸಮಸ್ಯೆಗಳು ಬರಬಹುದು ಅನ್ನೋದಕ್ಕೆ ಇತ್ತೀಚೆಗೆ ಆರೋಗ್ಯ ಇಲಾಖೆಯಲ್ಲಿ ನಡೆದಿರತಕ್ಕಂಥ ಒಂದು ವೈಪರೀತ್ಯ ನಮಗೆಲ್ಲ ಮತ್ತೊಮ್ಮೆ ಜನರ ಮುಂದೆ ಜನರ ಕೃತಜ್ಞತಾ ಭಾವವನ್ನ ನಮಗೆ ತೆರೆದಿಟ್ಟಿದೆ. ಇವತ್ತು ಅದೆಲ್ಲ ಸಮಸ್ಯೆಗಳಿಗೆ, ಸವಾಲುಗಳಿಗೆ ತಮ್ಮ ಕರ್ತವ್ಯದ ಮೂಲಕ ಮತ್ತೊಮ್ಮೆ UT ಖಾದರ್ ಅವರು ಉತ್ತರವನ್ನು ನೀಡಿದ್ದಾರೆ. ಮತ್ತು ದೊಡ್ಡ ಒಂದು ವಿವಾದ ಏನು ಎದ್ದಿತ್ತು ಅದು ಅಲ್ಲಿಗೆ ಶಮನಗೊಳ್ಳುವಲ್ಲಿ ಅವರಿಗೆ ನಮ್ಮ ಸೈಯದ್ ತಂಗಳರವರು ಹಾಗೂ ಎಲ್ಲ ಅನೇಕ ಉಲೇಮಾಗಳ ದುವಾದ ಪ್ರತಿಫಲ ಅವರಿಗೆ ಲಭಿಸಿದೆ ಅಂತೇಳಿ ಈ ಸಂದರ್ಭದಲ್ಲಿ ನೆನಪಿಸ್ತಾ
ಸನ್ಮಾನ್ಯರಾದ ಸಚಿವರಾದ ಜನಾಬ್ ಯು ಟಿ ಖಾದರ್ ಅವರನ್ನ ಈ ಸಂಸ್ಥೆ ಪರವಾಗಿ ಅತ್ಯಂತ ಪ್ರೀತಿ ಮತ್ತು ಗೌರವದಿಂದ ಸ್ವಾಗತಿಸ್ತಾ ಇದ್ದೇನೆ. ಇನ್ನೊಬ್ಬರು ನಮ್ಮ ಪ್ರಮುಖ ಅತಿಥಿಗಳು, ನಮ್ಮ ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವ ಸನ್ಮಾನ್ಯ ಶ್ರೀ ಕೆ ವಸಂತ ಬಂಗೇರ ಅವರು. ಕಳೆದ ವರ್ಷ ಕೂಡ ನಮ್ಮ ಸಂಸ್ಥೆಯಲ್ಲಿ ನಡೆದ 1,000 ಮಂದಿಗೆ ಕಿಟ್ ಕೊಡತಕ್ಕಂಥ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಶಾಸಕರು ಭಾಗವಹಿಸಿದ್ರು. ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಅವರು ಪೂರಕವಾದಂತಹ ಸಹಕಾರವನ್ನು ಬೆಂಬಲವನ್ನು ನೀಡ್ತಾ ಇದ್ದಾರೆ. ಈ ವರ್ಷ ನಮ್ಮ ಸಂಸ್ಥೆ ವತಿಯಿಂದ ಸುಮಾರು 1,200 ಕುಟುಂಬಗಳಿಗೆ ಇವತ್ತು ಸುಮಾರು ತಲಾ 3,200 ರೂಪಾಯಿ ವೆಚ್ಚದಲ್ಲಿ, ಸುಮಾರು 35 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಕಿಟ್ಗಳನ್ನು ವಿತರಿಸತಕ್ಕಂಥ ಕಾರ್ಯಕ್ರಮ ನಡೀತಾ ಇದೆ. ವಿಶೇಷವಾಗಿ ಸುಮಾರು 32 ಬಗೆಯ ವಿವಿಧ ದವಸ ಧಾನ್ಯಗಳನ್ನು ಒಳಗೊಂಡಿರುವ ಒಂದು ವಿಶೇಷವಾದ ಕಿಟ್, ಅದರ ಜೊತೆಗೆ 5 ತೆಂಗಿನಕಾಯಿಗಳು ಮತ್ತು 25 ಕೆಜಿ ಅಕ್ಕಿ, ಸುಮಾರು 52 ಬಗೆಯ 52 ಕೆಜಿ ತೂಕದ ವಸ್ತುಗಳನ್ನು ಈ ವರ್ಷ ಸಂಸ್ಥೆಯ ವತಿಯಿಂದ ನೀಡಲಾಗ್ತಾ ಇದೆ. ಅದರಲ್ಲಿ ಸಂಸ್ಥೆಯಿಂದ ಮಾಸಿಕವಾಗಿ 750 ಕುಟುಂಬಗಳಿಗೆ ಮಾಸಿಕವಾದಂತಹ 5 ಕೆಜಿಯಿಂದ 25 ಕೆಜಿವರೆಗೆ ಅಕ್ಕಿಯನ್ನು ವಿತರಿಸಲಾಗ್ತಾ ಇದೆ. ಅದರಲ್ಲಿ ಸಂಸ್ಥೆಯಲ್ಲಿ ಸುಮಾರು 50 ಮಿಕ್ಕಿದ ಕುಟುಂಬಗಳು, ಮುಸ್ಲಿಮೇತರ ಹಿಂದೂ ಕುಟುಂಬಗಳು ಕೂಡ ಒಳಗೊಂಡಿದೆ. ಅವರಿಗೂ ಕೂಡ ಈ ರಂಜಾನ್ನ ಸ್ಪೆಷಲ್ ಕಿಟ್ ಅನ್ನ ಆ ಒಂದು ಕುಟುಂಬದವರಿಗೂ ಕೂಡ ಸಂಸ್ಥೆ ವತಿಯಿಂದ ಇವತ್ತು ನೀಡಲಾಗ್ತಾ ಇದೆ ಅನ್ನೋದನ್ನ ನಾನು ಈಗಾಗಲೇ ಮಾನ್ಯ ಶಾಸಕರು ಮತ್ತು ಎಲ್ಲ ಅತಿಥಿಗಳ ಗಮನಕ್ಕೆ ತರ್ತಾ ಮಾನ್ಯ ಶಾಸಕರನ್ನ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿ ಮತ್ತು ಗೌರವದಿಂದ ಸ್ವಾಗತಿಸ್ತಾ ಇದ್ದೇನೆ. ಅದರ ಜೊತೆಗೆ ಆಗಲೇ ನಾನು ತಿಳಿಸಿದ ರೀತಿಯಲ್ಲಿ ಇವತ್ತು ಜೂನ್ 5 ಪರಿಸರ ದಿನಾಚರಣೆ. ಇವತ್ತು ನಮ್ಮ ಉಸ್ತುವಾರಿ ಸಚಿವರಾಗಿರುವ, ಅರಣ್ಯ ಸಚಿವರು ಕೂಡ ಆಗಿರುವ ರಮಾನಾಥರಯ್ಯವರು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿದ್ದವರು ಅನಿವಾರ್ಯವಾಗಿ ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿಗಳ ಜೊತೆ ಪರಿಸರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾದಂತಹ ಅನಿವಾರ್ಯತೆಯಲ್ಲಿ ಅವರು ಆಗಮಿಸಲಿಲ್ಲ. ಆದರೆ ಇವತ್ತು ಅರಣ್ಯ ಇಲಾಖೆಯ ಬೆಳ್ತಂಗಡಿಯ ರೆವೆನ್ಯೂ ಫಾರೆಸ್ಟ್ ರೇಂಜ್ ಫಾರೆಸ್ಟ್ ಆಫೀಸರ್ RFO ವಲಯ ಅರಣ್ಯಾಧಿಕಾರಿಗಳಾಗಿರುವ ಮಾನ್ಯ ಸುಂದರ ಶೆಟ್ಟಿ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ತಮ್ಮ ಇಲಾಖೆಯ ವತಿಯಿಂದ ಅವರು ನಮ್ಮ ಸಂಸ್ಥೆಗೆ ಇವತ್ತು ಕೆಲವೊಂದು ಮೌಲ್ಯಯುತವಾದಂತಹ ಗಿಡಗಳನ್ನ ನಮಗೆ ನೀಡ್ತಾ ಇದ್ದಾರೆ. ಅದನ್ನು ನಾವು ಇಲ್ಲಿ ನೆಟ್ಟು ಬೆಳೆಸಿ ಪೋಷಿಸಲಿಕ್ಕೆ ತೀರ್ಮಾನವನ್ನು ಮಾಡಿದ್ದೇವೆ. ವಿಶೇಷವಾಗಿ ಸಾಗುವಾಣಿ ಗಿಡಗಳನ್ನು, ರಕ್ತ ಚಂದನದ ಗಿಡವನ್ನು, ಶ್ರೀಗಂಧದ ಗಿಡಗಳನ್ನು ನಮ್ಮ ಸಂಸ್ಥೆಗೆ ಇವತ್ತು ಅವರು ಅರಣ್ಯ ಇಲಾಖೆಯ ಮೂಲಕ ನೀಡ್ತಾ ಇದ್ದಾರೆ. ಅದನ್ನು ಮಾನ್ಯ ಶಾಸಕರು ಮತ್ತು ನಮ್ಮ ಸಚಿವರ ಮೂಲಕ ಮಾನ್ಯ ಅಧಿಕಾರಿಗಳು ಇವತ್ತು ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿರುವ ಸೈಯದ್ ತಂಗಳರವರಿಗೆ ಒಂದು ಹಲಸಿನ ಗಿಡವನ್ನು ಸಾಂಕೇತಿಕವಾಗಿ ವಿತರಿಸಲಿಕ್ಕೆ ಕೂಡ ಇದ್ದಾರೆ. ಮಾನ್ಯ ಸುಂದರ ಶೆಟ್ಟಿಯವರನ್ನ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಅವರ ಜೊತೆಗೆ ಉಪ ವಲಯ ಅರಣ್ಯಾಧಿಕಾರಿಗಳಾಗಿರುವ ಉಜಿರೆ ವಿಭಾಗದ ಮಾನ್ಯ ಕುಮಾರಸ್ವಾಮಿ ಅವರು ಆಗಮಿಸಿದ್ದಾರೆ. ಅವರನ್ನು ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಇನ್ನೊಬ್ಬರು DRFO ಉಪ ವಲಯ ಅರಣ್ಯಾಧಿಕಾರಿಗಳಾಗಿರುವ ಉಲ್ಲಾಸ್ ಅವರು ಕಾರ್ಯಕ್ರಮದಲ್ಲಿ ಇದ್ದಾರೆ. ಅವರನ್ನು ಕೂಡ ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಮತ್ತೊಮ್ಮೆ ಎಲ್ಲರನ್ನು ಕೂಡ ಸ್ವಾಗತಿಸಿ ಇದೀಗ ನೇರವಾಗಿ ಕಿಟ್ ಅನ್ನ ವಿತರಿಸುವಂತಹ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡುತ್ತೇವೆ. ಸಾಂಕೇತಿಕವಾಗಿ 4 ಮಂದಿಗೆ ನಾವು ಕಿಟ್ ಅನ್ನ ವಿತರಿಸಿ ಮತ್ತೆ ನಮ್ಮ ಗಣ್ಯ ಅತಿಥಿಗಳು ಮಾನ್ಯ ಸಚಿವರ ಸೂಚನೆ ಮೇರೆಗೆ ಕಿಂಚಿತ್ ಬದಲಾವಣೆ, ಸಣ್ಣ ಬದಲಾವಣೆ, ನಮ್ಮ ಸ್ವಯಂ ಸೇವಕರು ಸಹಕರಿಸಬೇಕು. ಇದೀಗ ನಮ್ಮ ಶಾಸಕರು ಸಚಿವರು ನಮ್ಮನ್ನು ಉದ್ದೇಶಿಸಿ ಶುಭಾಶಂಸನೆಯ ಮಾತುಗಳನ್ನು ಆಡಿದ ಬಳಿಕ ಕಿಟ್ ವಿತರಣಾ ಕಾರ್ಯಕ್ರಮ ಪ್ರಾರಂಭವಾಗ್ತದೆ. ಆ ಬಳಿಕ ಸಭಾ ಕಾರ್ಯಕ್ರಮ ಮುಕ್ತಾಯವಾಗ್ತದೆ. ಮತ್ತೆ ಎಲ್ಲರಿಗೂ ಕೂಡ ಇವತ್ತು ಸುಮಾರು ಇಲ್ಲಿ ಸೇರಿರತಕ್ಕ 1,200 ಕುಟುಂಬಗಳಿಗೂ ಕೂಡ ಇವತ್ತು ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನ ಸಂಸ್ಥೆ ವತಿಯಿಂದ ಇಲ್ಲಿ ಮಾಡಲಾಗಿದೆ ಅನ್ನೋದನ್ನ ಕೂಡ ತಿಳಿಸ್ತಾ ಈ ಕಾರ್ಯಕ್ರಮ ಇವತ್ತು ಸಂಜೆ 4 ಗಂಟೆವರೆಗೆ ಆ ವಿತರಣಾ ಕಾರ್ಯಕ್ರಮ ನಡೆಯುತ್ತದೆ. ಸಭಾ ಕಾರ್ಯಕ್ರಮ ನಿಮ್ಮೆರಡು ಶುಭಾಶಂಸನೆಗಳ ಮೂಲಕ ಕೊನೆಗೊಳ್ಳುತ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ನಮ್ಮ ಕ್ಷೇತ್ರದ ಶಾಸಕರಾಗಿರುವ ಮಾನ್ಯ ಶ್ರೀ ಕೆ ವಸಂತ ಬಂಗೇರ ಅವರು, ಬಡವರ ಬಂಧುಗಳು, ಅನೇಕ ಜನಪರ ಕಾರ್ಯಕ್ರಮಗಳ ರೂವಾರಿಗಳಾಗಿರುವ ಮಾನ್ಯ ಬಂಗೇರ ಅವರು ಶುಭಾಶಯವನ್ನ ಮಾತುಗಳನ್ನು ಆಡಲಿಕ್ಕಿದ್ದಾರೆ. ಮಲ್ಜೆ ಎಜುಕೇಷನ್ ಚಾರಿಟಿ ಸೆಂಟರ್ ಉಜಿರೆ, ರಂಜಾನ್ ಹಬ್ಬದ
കിറ്റുകള വിതരണ കാര്യക്രമം. ഈ കാര്യക്രമത്തിൽ ഉപസ്ഥിതരിരുവ പൂജ്യ ധർമ്മഗുരുകളെ, കർണാടക സർക്കാരദ ആരോഗ്യ സചിവരായ ನನ್ನ ಆತ್ಮೀಯ ಬಂಧುವಾದ ಮಾನ್ಯ ಯುಟಿ ಖಾದರ್ರವರೇ, ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ, ಇಲ್ಲಿ ಸೇರಿದ ಎಲ್ಲ ಬಂಧುಗಳೇ, ಪತ್ರಿಕಾ ಮಾಧ್ಯಮದ ಬಂಧುಗಳೇ, ರಂಜಾನ್ ಹಬ್ಬದ ಸಂದರ್ಭ ಮುಸಲ್ಮಾನ ಬಂಧುಗಳು ಬಡವರಿಗೆ ಆದಷ್ಟು ದಾನವನ್ನು ಕೊಡುವಂತಹ ಒಂದು ಕೆಲಸವನ್ನ ಮಾಡುತ್ತಾ ಬಂದಿದ್ದಾರೆ. ಅದೇ ರೀತಿಯಲ್ಲಿ ಮಲ್ಜ ಎಜುಕೇಷನ್ ಚಾರಿಟಿ ಸೆಂಟರ್ ಉಜಿರೆ, ಇವರು ಕಳೆದ ವರ್ಷ 1,000 ಕಿಟ್ಗಳನ್ನ ವಿತರಣೆ ಮಾಡಿದ್ದರು. ಈ ವರ್ಷ ಇನ್ನೂ ಮುಂದಕ್ಕೆ ಹೋಗಿದ್ದಾರೆ, 1,200 ಕಿಟ್ಗಳನ್ನ ಹಂಚುವಂತ, ಉಚಿತವಾಗಿ ಹಂಚುವಂತ ಕಾರ್ಯವನ್ನ ಇಟ್ಕೊಂಡಿದ್ದಾರೆ. ಈ ಕಿಟ್ಗಳಲ್ಲಿ 25 ಕೆಜಿ ಅಕ್ಕಿ, ಬೇರೆ ಬೇರೆ ತರದ ವಸ್ತುಗಳನ್ನು ಇಟ್ಟು ಸುಮಾರು 52 ಕೆಜಿ ತೂಕದ ಒಂದು ಕಿಟ್. ಇದನ್ನ ಮುಸ್ಲಿಂ ಬಂಧುಗಳಿಗೆ ವಿತರಣೆ ಮಾಡುವಂಥದ್ದು. ಒಂದು ಕಿಟ್ಟಿಗೆ ಸುಮಾರು 3,200 ರೂಪಾಯಿ, 1,200 ಕಿಟ್ಟಿಗೆ 36 ಲಕ್ಷ ರೂಪಾಯಿಯನ್ನ ಈ ಶಿಕ್ಷಣ ಸಂಸ್ಥೆ ವಿತರಣೆ ಮಾಡ್ತದೆ ಅಂತ ಹೇಳಿಕ್ ನಾನು ಅತೀವ ಸಂತೋಷ ಪಡ್ತಾ ಇದ್ದೇನೆ. ಇಷ್ಟು ದೊಡ್ಡ ಮೊತ್ತದ ಹಣವನ್ನ ವ್ಯಯಿಸಿ ಬಡವರಿಗೆ ದಾನ ಮಾಡುವಂತ ಒಂದು ದೊಡ್ಡ ಕಾರ್ಯಕ್ರಮ ಇತ್ತು. ಕೇವಲ ಮುಸ್ಲಿಂ ಬಂಧುಗಳಿಗೆ ಮಾತ್ರ ಕೊಡುವಂತದ್ದಲ್ಲ, ಹಿಂದೂಗಳಾದ ನಾವು ಕೂಡ ಮುಂದಕ್ಕೆ ಈ ರೀತಿಯ ಒಂದು ಕಾರ್ಯವನ್ನ ಮಾಡುವ ಸಂದರ್ಭ ಹಿಂದೂಗಳಿಗೆ ಮಾತ್ರ ವಿತರಣೆ ಮಾಡುವಂತದ್ದಲ್ಲ, ಅದರಲ್ಲಿ ಮುಸ್ಲಿಮರಿಗೂ ವಿತರಣೆ ಮಾಡುವಂತ ಕಾರ್ಯವನ್ನು ನಾವು ಮಾಡಬೇಕು ಅಂತ ಹೇಳುವ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡುತ್ತೇವೆ. ಇಂದು ಮುಸ್ಲಿಂ ಸಮಾಜದ ಬಡವರಿಗೆ ಈ ಕಿಟ್ಗಳನ್ನು ವಿತರಣೆ ಮಾಡುವ ಸಂದರ್ಭ ಅಷ್ಟು ದೊಡ್ಡ ಕಿಟ್ಟಲ್ಲಿ ಒಂದು ಸಣ್ಣ ಕಿಟ್ಟು ಹಿಂದೂ ಬಾಂಧವರಿಗೂ ವಿತರಣೆ ಮಾಡುವಂತ ಕಾರ್ಯವನ್ನ ನೀವು ಇಟ್ಟುಕೊಂಡಿದ್ದೀರಿ. ಇದು ಒಳ್ಳೆಯ ಕಾರ್ಯಕ್ರಮ, ಮಾದರಿ ಕಾರ್ಯಕ್ರಮ ಅಂತ ಹೇಳುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನು ಮುಂದೆ 1 ತಿಂಗಳು ಉಪವಾಸವನ್ನ ನೀವು ಮಾಡಬೇಕು, ಕಟ್ಟುನಿಟ್ಟಾಗಿ ಮಾಡ್ತೀವಿ. ನಾವೆಲ್ಲ ಶಬರಿಮಲೆಗೆ ಹೋಗಿ ಮಾಲೆ ಹಾಕ್ತೇವೆ, ಕೆಲವರದ್ದು ಮಾಲೆ 15 ದಿವಸದಲ್ಲೇ ಉದುರುತ್ತೆ, ಕೆಲವರದ್ದು ಪೂರ್ತಿ ತಿಂಗಳು ಆಗೋದಿಲ್ಲ, ಕೆಲವರು ಮಾಲೆ ಹಾಕಿ ಇಲ್ಲಿಯೇ ಸ್ನಾನ ಮಾಡಿ ಆ ಕಡೆ ಹೋಗೋದೇ ಇಲ್ಲ. ಇದು ನಮ್ಮ ಸಂಪ್ರದಾಯ, ನಿಮ್ಮ ಸಂಪ್ರದಾಯ ಆ ರೀತಿಯಲ್ಲಿ 1 ತಿಂಗಳು ಕಟ್ಟುನಿಟ್ಟಾಗಿ ಉಪವಾಸವನ್ನ ಆಚರಿಸ್ತೀವಿ. ದೇವರ ಮೇಲೆ ಶ್ರದ್ಧೆಯಿಂದ ಭಕ್ತಿಯಿಂದ ಆರಾಧನೆ ಮಾಡ್ತೀವಿ. ಆ ಸಂದರ್ಭ ಹೆಚ್ಚು ದಾನ ಧರ್ಮವನ್ನು ಮಾಡುವಂತ ಕಾರ್ಯವನ್ನು ನೀವು ಮಾಡ್ತೀವಿ. ಈ ರೀತಿಯ ಕಾರ್ಯಕ್ರಮದಿಂದಾಗಿ, ಈ ರೀತಿಯ ಉಪವಾಸದಿಂದಾಗಿ ಅಲ್ಲಾಹು ನಿಮ್ಮೆಲ್ಲರನ್ನು ಆಶೀರ್ವದಿಸ್ತಾರೆ ಅಂತ ಹೇಳುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ಒಂದು ಶಿಕ್ಷಣ ಸಂಸ್ಥೆ, PUCವರೆಗೆ ಶಿಕ್ಷಣ ಕೊಡುವಂತ ಈ ಸಂಸ್ಥೆ, ವಿದ್ಯಾರ್ಥಿನಿಯರಿಗೂ ಕೂಡ ಶಿಕ್ಷಣವನ್ನು ಕೊಡುವಂತ ಸಂಸ್ಥೆ ಇದಾಗಿದೆ. ಇದು ದೊಡ್ಡ ಸಂಸ್ಥೆಯಾಗಬೇಕು, ಇನ್ನು ಮುಂದಕ್ಕೂ ಬೆಳಿಬೇಕು, ಫಸ್ಟ್ ಗ್ರೇಡ್ ಕಾಲೇಜ್ ಕೂಡ ಆಗಬೇಕು, ಬೇರೆ ಬೇರೆ ಕೋರ್ಸ್ಗಳನ್ನ ಇಲ್ಲಿ ಕಲಿಸುವಂತ ಅವಕಾಶ ಬರಬೇಕು. ಆ ರೀತಿ ಮುಸ್ಲಿಂ ಸಮುದಾಯದ
ಹುಡುಗಿಯರು ಕೂಡ ವಿದ್ಯಾವಂತರಾಗಬೇಕು ಅಂತೇಳುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೆ. ಈಗ ಎಲ್ಲ ಕಡೆ ನೋಡಿ ನನ್ನಲ್ಲೂ ಒಂದು ಸಣ್ಣ ಶಿಕ್ಷಣ ಸಂಸ್ಥೆ ಇದೆ. ಹೆಚ್ಚು ಹೆಚ್ಚು ಮುಸ್ಲಿಂ ವಿದ್ಯಾರ್ಥಿನಿಯರು ಕಾಲೇಜಿಗೆ ಬರ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೆ. ಯಾವ ಕಾಲೇಜ್ ಸಾಯಂಕಾಲ ಬಿಡ್ತದೆ ಅಲ್ಲಿ ನೋಡಿ ಬುರ್ಕ ಹಾಕ್ಕೊಂಡು ಹುಡುಗಿಯರು ಇರ್ತಾರೆ. ಹೆತ್ತವರನ್ನ ನಾನು ಅಭಿನಂದಿಸ್ತೇನೆ. ಈ ರೀತಿ ನಿಮ್ಮ ಸಮಾಜದ ಗಂಡು ಮಕ್ಕಳಿಗೂ ಹೆಣ್ಮಕ್ಳಿಗೂ ಶಿಕ್ಷಣವನ್ನು ಕೊಡುವಂತ ವ್ಯವಸ್ಥೆಯನ್ನು ಮಾಡಿ ಈ ದೇಶದ ನಾವೆಲ್ಲರೂ ವಿದ್ಯಾವಂತರಾದೆ. ಗಾಂಧೀಜಿಯವರ ಕನಸು ಏನಿತ್ತು? ಈ ದೇಶದ ಬಡತನ ನಿವಾರಣೆ ಆಗ್ತದೆ ಅಂತ ಭಾವನೆ ಅವರು ಹೇಳಿದ್ರು. ಆ ರೀತಿ ನಮ್ಮ ದೇಶದ ಬಡತನವನ್ನು ನಿವಾರಣೆ ಮಾಡುವಂತ ಒಂದು ಕೆಲಸವನ್ನು ನಾವೆಲ್ಲರೂ ಒಟ್ಟು ಸೇರಿ ಮಾಡಬೇಕು ಅಂತ ಹೇಳುವಂತ ವಿನಂತಿಯನ್ನ ಮಾಡಿ ನಿಮ್ಗೆಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯವನ್ನ ಹೇಳಿ ವಂದನೆ. ಮಾನ್ಯ ಶಾಸಕರು ನಮ್ಮ ಕಾರ್ಯಕ್ರಮವನ್ನು ಶ್ಲಾಘಿಸಿದ್ದಾರೆ ಮತ್ತು ಈ ಸಂಸ್ಥೆ ಸರ್ವಧರ್ಮೀಯರನ್ನ ಕೂಡ ಈ ಒಂದು ತಂದಿರತಕ್ಕಂಥವನ್ನ ಅಭಿನಂದಿಸಿದ್ದಾರೆ. ಕರ್ನಾಟಕ ವಿಧಾನಸಭೆಯಲ್ಲಿ 224 ಮಂದಿ ಶಾಸಕರು 224 ವಿಧಾನಸಭಾ ಕ್ಷೇತ್ರಗಳನ್ನು ಪ್ರತಿನಿಧಿಸಿ ಭಾಗವಹಿಸ್ತಾರೆ. ಆದರೆ ನಮ್ಮ ಬೆಳ್ತಂಗಡಿ ಶಾಸಕರಿಗೆ ಒಂದು ವಿಶೇಷತೆ ಇದೆ. ಯಾಕೆಂತ ಕೇಳಿದ್ರೆ ನಿರಂತರವಾಗಿ ಜನರ ಜೊತೆ ಇರತಕ್ಕಂಥ ಶಾಸಕ ಯಾರು ಅಂತ ಕೇಳಿದ್ರೆ ಅದು ಬೆಳ್ತಂಗಡಿ ಕ್ಷೇತ್ರದ ಶಾಸಕರಾಗಿರೋ ಸನ್ಮಾನ್ಯ ಶ್ರೀ ವಸಂತ ಬಂಗೇರಾರು ಅನ್ನೋಂಥ ಹೆಮ್ಮೆ ಇವತ್ತು ರಾಜ್ಯದ ರಾಜಕಾರಣಿಗಳ ಪಡಸಾಲೆಯಲ್ಲಿ ಚರ್ಚೆ ಆಗತಕ್ಕಂಥ ವಿಚಾರ ಅನ್ನೋದನ್ನ ಈ ಸಂದರ್ಭದಲ್ಲಿ ನೆನಪಿಸ್ತಾ ಇದ್ದೇವೆ. ಮಾನ್ಯ ಶಾಸಕರು ಹಿಂದೆ ಕೂಡ ನಮ್ಮ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಸಂಸ್ಥೆಗೆ ಎಲ್ಲ ರೀತಿಯ ಸಹಕಾರಗಳನ್ನು ನೀಡ್ತಾ ಇದ್ದಾರೆ. ಮುಂದೆ ಕೂಡ ಅನೇಕ ಶಾಶ್ವತವಾದಂತಹ ಅಭಿವೃದ್ಧಿ ಯೋಜನೆಗಳು, ಕಾರ್ಯಕ್ರಮಗಳು, ಕಟ್ಟಡಗಳು ಈ ಸಂಸ್ಥೆಯ ಕ್ಯಾಂಪಸ್ನ ಒಳಗೆ ಬರಲಿಕ್ಕಿದೆ. ಸರ್ಕಾರದಿಂದ ಮತ್ತು ತಮ್ಮ ವತಿಯಿಂದ ತಾವು ಪೂರಕವಾದಂತಹ ಸಹಕಾರವನ್ನ ನೀಡಬೇಕು ಅನ್ನೋದನ್ನ ಈ ಸಂದರ್ಭದಲ್ಲಿ ಬಹುಮಾನ್ಯರಾದ ಸೈಯದ್ ತಂಗಳವರ ಪರವಾಗಿ ನಾವು ಅವರಲ್ಲಿ ಭಿನ್ನಹವನ್ನ ಮಾಡ್ತಾ ಇದೀಗ ನಮ್ಮ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರುವ ನಮ್ಮೆಲ್ಲರ ಅಭಿಮಾನದ ಕೇಂದ್ರ ಬಿಂದುವಾಗಿರುವ ಕರ್ನಾಟಕದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾಗಿರುವ ಸನ್ಮಾನ್ಯ ಯುಟಿ ಖಾದರ್ ಅವರು ಸಮಾರಂಭಕ್ಕೆ ಶುಭಾಶಯವನ್ನ ಹಾಡಲಿಕ್ಕಿದೆ. ಅಸ್ಸಲಾಮು ಅಲೈಕುಂ. ಸಾಮಾಜಿಕವಾಗಿಯೂ, ಧಾರ್ಮಿಕವಾಗಿ ಮತ್ತು ಶೈಕ್ಷಣಿಕವಾಗಿ ತನ್ನ ಸೇವೆಯನ್ನು ಸಮಾಜಕ್ಕೆ ಅರ್ಪಿಸಿ ಸರ್ವರ ಪ್ರೀತಿಗೆ ಪಾತ್ರರಾದಂತಹ ಮಲ್ಜೆ ಎಜುಕೇಶನ್ ಅಂಡ್ ಚಾರಿಟಿ ಸೆಂಟರ್ನ ವತಿಯಿಂದ ರಂಜಾನ್ ಕಿಟ್ನ ವಿತರಣೆಯ ಅರ್ಥಪೂರ್ಣ ಮತ್ತು ಸುಂದರ ಸಮಾರಂಭದ ಸಭಾ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಇವತ್ತು ದುವಾ ಮೂಲಕ ಚಾಲನೆ ಕೊಟ್ಟು ಇಲ್ಲಿ ಎಲ್ಲ ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಮತ್ತು ಈ ರೀತಿಯ ರಂಜಾನ್ ಕಿಟ್ನ ಇನ್ನಿತರ ಸೇವೆ ಕೊಡಲಿಕ್ಕೆ ಪ್ರಮುಖವಾದ ವಹಿಸಿಕೊಂಡು ಸುತ್ತಮುತ್ತಲ ಮಾತ್ರ ಅಲ್ಲ ನಮ್ಮ ಜಿಲ್ಲಾದ್ಯಂತ ಕೂಡ ಇವತ್ತು ಯುವಜನ ಮತ್ತು ಅತ್ಯುತ್ತಮ ಆ ಒಂದು ಸತ್ಪ್ರಜಾಗೆ ಮುಂದೆ ಬರಬೇಕೆಂಬ ಉದ್ದೇಶದಿಂದ ಪ್ರತಿಯೊಂದರಲ್ಲೂ ಕೂಡ ಹೋಗಿ ಅವರಿಗೆ ಮಾರ್ಗದರ್ಶನ, ಸಲಹೆ, ಸೂಚನೆ ನೀಡುವಂತಹ ನಮ್ಮೆಲ್ಲರ ಗೌರವಿತರು, ಈ ಒಂದು ಸಂಸ್ಥೆಯ ಸ್ಥಾಪಕ ಅಧ್ಯಕ್ಷರು, ಇದಕ್ಕೆಲ್ಲ ಕಾರಣಭೂತರಾದಂತಹ ನಮಗೆಲ್ಲ ಬಹುಮಾನರಾಗಿರುವಂತಹ ಅಸೈದ್ ಅಲ್ವಿ ಜಲಾಲುದ್ದೀನ್ ಮದನಿ ಅಲ್ಹಾದಿ ತಂಗಳವರೇ, ಕಾರ್ಯಕ್ರಮದಲ್ಲಿ ಇದ್ದು ಈಗ ತಾನು ಉದ್ದೇಶ ಮಾತಾಡುವಂತಹ ಬೆಳ್ತಂಗಡಿ ಕ್ಷೇತ್ರದ ಜನಪ್ರಿಯ ಶಾಸಕರು, ಮಾಜಿ ಸಚಿವರಾಗಿದ್ದ ಗೌರವಂತ ವಸಂತ ಬಂಗೇರವರೇ, ವೇದಿಕೆ ಮೇಲೆ ಉಪಸ್ಥಿತ ಎಲ್ಲ ಉಲೇಮಾಗಲೇ, ಗೌರವಿತ ಉಮಾಕಲೆ, ಇನ್ನಿತರ ಎಲ್ಲ ನಮ್ಮ ಜನಪ್ರತಿನಿಧಿಗಳೇ, ಸಂಘ ಸಂಸ್ಥೆಗಳ ಅಧ್ಯಕ್ಷರ ಪದಾಧಿಕಾರಿಗಳೇ, ಅದೇ ರೀತಿ ಸಂಸ್ಥೆ ಎಲ್ಲ ನಮ್ಮ ವಾಲಂಟಿಯರ್ ಮತ್ತು ಇನ್ನಿತರ ನಮ್ಮ ಸಂಸ್ಥೆಯ ಹಿತೈಷ ವರ್ಗದವರೇ, ಮುಂದಿರುವ ಎಲ್ಲ ಉಲೇಮಾಗಲೇ, ಉಮರಾಕಲೆ, ಹಿರಿಯ ಕಿರಿಯರೇ, ಸೋದರ ಸೋದರರೇ, ಆತ್ಮೀಯರೇ, ವಿದ್ಯಾರ್ಥಿ ಮಾಧ್ಯಮ ಮಿತ್ರರೇ, ಪ್ರಪ್ರಥಮವಾಗಿ ಸರ್ವರ ಪರವಾಗಿ, ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ, ಈ ಜನತೆಯ ಜನಸಾಮಾನ್ಯ ಪರವಾಗಿ, ಮಲ್ಜೆ ಸಂಸ್ಥೆಯ ಸ್ಥಾಪಕರಾಗಿದ್ದ ಉಜಿರೆ ತಗಲನ್ನು ಸರ್ವರ ಪರವಾಗಿ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸ್ತೇನೆ. ಯಾಕಂತ ಹೇಳಿರಕೊಂಡು ಸಮಾಜದ ಕಟ್ಟ ಕಡೆ ವ್ಯಕ್ತಿಗಳು ಕೂಡ ಇವತ್ತು ಆಲೋಚನೆ ಮಾಡಿಕೊಂಡು ಪ್ರತಿಯೊಂದು ಹಂತದಲ್ಲಿ ಕೂಡ ಯಾವುದೇ ಒಂದು ವಿಚಾರ ಬರಲಿ, ಆ ಸಂದರ್ಭದಲ್ಲಿ ದೂರ ಇದ್ದರೂ ಕೂಡ ಸಮಾಜದಲ್ಲಿ ಇನ್ನಿತರ ಪ್ರದೇಶದಲ್ಲಿ ಜೀವನ ಮಾಡುವ ಕಷ್ಟದಲ್ಲಿ ಯಾರಿದ್ದಾರೆ ಅವರನ್ನು ಗಮನದಲ್ಲಿ ದೃಷ್ಟಿಯಲ್ಲಿಟ್ಟುಕೊಂಡು ಇಲ್ಲಿ ಬೇರೆ ಬೇರೆ ರೀತಿಯ ಕಾರ್ಯಕ್ರಮ ಹಮ್ಮಿಕೊಳ್ಳುವಂಥದ್ದು.
ವೈದಿಕ ಕ್ಷೇತ್ರ ಸಂದರ್ಭದ ಆರೋಗ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಕೆಲವರು ಕಷ್ಟ ಪಡ್ತಿದ್ದಾರೆ, ಅದರಲ್ಲಿ ಕೂಡ ಡಯಾಲಿಸಿಸ್ ಒಳಪಟ್ಟಂತವ್ರು ಅತ್ಯಂತ ಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದಾರೆ ಅಂತ ಹೇಳಿಕೊಂಡು ಬಹುಶಃ ಇಲ್ಲಿ ಕೂತ್ಕೊಂಡು ಎಲ್ಲರನ್ನು ಸಮ್ಮಿಸಿಕೊಂಡು ಅವರಿಗೆ ಬೇಕಾದಂತಹ ಸಹಾಯ ಕೊಡುವಂಥದ್ದು. ಶೈಕ್ಷಣಿಕವಾಗಿ ಸಮಸ್ಯೆ ಆಗುವ ಸಂದರ್ಭದಲ್ಲಿ ಇದನ್ನು ಅರ್ಥ ಮಾಡಿಕೊಂಡು ಯಾರು ಕಟ್ಟಕಡೆಯ ವ್ಯಕ್ತಿಗಳು ನೋವಿನಲ್ಲಿದ್ದಾರೆ ಅವರಿಗೆ ಸ್ಪಂದಿಸುವಂತ ಕೆಲಸ. ಧಾರ್ಮಿಕತೆ ಸಂಬಂಧ ಯಾವುದೇ ಒಂದು ವಿಚಾರ ಇರಲಿ ಅದೊಂದು ಧೈರ್ಯವಾಗಿ ಯುವ ಸಮುದಾಯ ಮತ್ತು ಸಮಾಜಕ್ಕೆ ಅದು ಸ್ಪಷ್ಟತೆ ಏನಂತ ಹೇಳಿ ದಿಟ್ಟವಾದ ನಿಲ್ಲು ಮುಖಾಂತರ ಅದನ್ನು ತಿಳಿಯಲಿ ಕೊಡುವಂತಹ ವ್ಯಕ್ತಿತ್ವ ರೂಪಿಸಿಕೊಂಡು ಬಂದು ಯುವ ಸಮುದಾಯಕ್ಕೆ ಧೈರ್ಯ ಕೊಡುವಂತಹ ಕಾರ್ಯಕ್ರಮ. ಅದೇ ರೀತಿ ಪವಿತ್ರವಾದ ಈ ಒಂದು ರಮಲಾನ್ ತಿಂಗಳನ್ನ ನಮ್ಮ ಈ ಸಂದರ್ಭದಲ್ಲಿ ಬಹುಶಃ ಬರೀ ನಾವು ಮಾತ್ರ ಅಲ್ಲ ಎಲ್ಲರೂ ಕೂಡ ಸಂತೋಷದಿಂದ ಆ ಒಂದು ವಾತನ ಹಮ್ಮಿಕೊಳ್ಳಬೇಕು. ಈ ಒಂದು ಪವಿತ್ರತೆಯ ತಿಂಗಳು ಮತ್ತು ಅತ್ಯಂತ ಶ್ರದ್ಧಾಪೂರ್ವಕ ತಿಂಗಳಿನಲ್ಲಿ ನಮ್ಮೆಲ್ಲರೂ ಕೂಡ ಜನಸಾಮಾನ್ಯರು ಕೂಡ ಅತ್ಯಂತ ಸಂತೋಷದಿಂದ ಆ ಒಂದು ಉಪವಾಸವನ್ನು ಬಹುಶಃ ಇಟ್ಟುಕೊಂಡು ಪಾವಿತ್ರೆಯನ್ನು ಬಹುಶಃ ಉಪವಾಸ ಬಿಡುವಂತ ಸಂದರ್ಭ ಕೂಡ ಯಾವುದೇ ಒಂದು ಟೆನ್ಷನ್ ಇಲ್ಲದೆ ಅದರ ಮಾನಸಿಕವಾದ ಒತ್ತಡ ಇಲ್ಲದೆ ಅವರು ಮತ್ತು ಅವ್ರ ಮಕ್ಕಳು ಸಂತೋಷದಿಂದ ಎಲ್ಲರ ರೀತಿಯಲ್ಲಿ ಆ ಒಂದು ಕಾರ್ಯ ಮಾಡಬೇಕೆಂಬ ಉದ್ದೇಶದಿಂದ ಬಹುಶಃ ರಮಲಾನ್ ಕಿಟ್ ಕೊಡುವಂತ ಕಾರ್ಯ ಹಮ್ಮಿಕೊಂಡು ಎಲ್ಲರಿಗೆ ಬಹುಶಃ ಬೇರೆ ಬೇರೆ ಹಂತದಲ್ಲಿ ಸಹಕಾರ ಮಾಡಿಕೊಡುವಂತ ವಿಚಾರ ಮಾಡಿದ್ದಾರೆ. ಇದರ ಸ್ಪಷ್ಟವಾದ ಉದ್ದೇಶ ಏನಂತ ಹೇಳಿದ್ರೆ ಬಹುಶಃ ಇವತ್ತು ಅಲ್ಲಾಹು ತಾಲಾ ನಮಗೆ ಜೀವ ಕೊಡುವಾಗ ಅದು ನಮಗಾಗಿ ಮಾತ್ರ ಜೀವನ ಕೊಡ್ಲಿಕ್ಕೆ ಕೊಡಲಿಲ್ಲ, ನೀನು ಇನ್ನೊಬ್ಬನಿಗಾಗಿ ಜೀವನ ಮಾಡಬೇಕಂತೇಳಿ ಬಹುಶಃ ಇವ ನಮಗೆ ಒಂದು ಜೀವ ನಮಗೆ ಒಂದು ಜೀವನದ ಹಕ್ಕನ್ನು ಕೊಟ್ಟಿದ್ದಾರೆ. ಅದನ್ನು ಸ್ಪಷ್ಟವಾಗಿ ಉಜ್ವಲ ತಂಗಲ್ ಕಾರ್ಯ ನಿರ್ವಹಿಸಿ ಎಲ್ಲರಿಗೂ ಕೂಡ ಇವತ್ತು ಮಾದರಿಯಾಗಿ ಬಂದು ನಿಲ್ಲುವಂತಹ ಅವಕಾಶ ಮಾಡಿ ಕೊಟ್ಟಿರುತ್ತಾರೆ. ಆದ ಕಾರಣ ಈ ಒಂದು ಪವಿತ್ರವಾದ ಮತ್ತು ಶ್ರದ್ಧಾ ತಿಂಗಳಿನಲ್ಲಿ ತಾವೆಲ್ಲರೂ ಕೂಡ ನಮಗೆ ಬಹುಶಃ ಇವತ್ತು ತಾವು ಕೂಡ ಅತ್ಯಂತ ಪಾವಿತ್ರತೆಯಿಂದ ಬಹುಶಃ ಅತ್ಯಂತ ಸಂತೋಷದಿಂದ ಈ ತಿಂಗಳನ್ನು ಕಲಿಯುವ ಸಂದರ್ಭದಲ್ಲಿ ನಮಗೂ ಕೂಡ ನಮ್ಮ ತಂಗಲರಿಗೂ ನಮಗೂ ಇನ್ನಿತ ಎಲ್ಲರಿಗೂ ಕೂಡ ತಾವು ದುವ ಮಾಡಿಕೊಂಡು ನಮ್ಮ ಕಷ್ಟಗಳು ದೂರವಾಗುವಂತಹ ಅವಕಾಶ ಕಲ್ಪಿಸಬೇಕಂತೇಳಿ ನಿಮ್ಮತ್ತ ಕಲಕಲಿ ಹೇಳಿಕ್ಕೆ ಇಚ್ಛಿಸ್ತೇನೆ. ಬಹುಶಃ ಜನಸಾಮಾನ್ಯರು ಮತ್ತು ಉಲೇಮಾಗಲ ದುವಕ್ಕಿಂತ ದೊಡ್ಡ ವಿಚಾರ ಯಾವುದಿಲ್ಲ. ಬಹುಶಃ ಏನೇ ಇದ್ರೂ ಕೂಡ ಉಲೇಮಾಗಲ ಮತ್ತು ಜನಸಾಮಾನ್ಯ ದುವ ಇದೆಯಲ್ಲ ಅದಕ್ಕಿರುವಂತಹ ಶಕ್ತಿ ಬೇರೆ ಯಾವುದಿಲ್ಲ. ಅಂತ ಸಂದರ್ಭದಲ್ಲಿ ನಿಮ್ಮೆಲ್ಲರ ದುವ ಇವತ್ತು ನಮ್ಗೆಲ್ಲ ಇವತ್ತು ಅತ್ಯಗತ್ಯವಾದ ವಿಚಾರ ಇವತ್ತು ಆಗ್ಬೇಕ ನಾನು ಇವತ್ತು ಹೇಳಿಕ್ಕೆ ಇವತ್ತು ನಾನು ಇಚ್ಛಿಸುವಂತದ್ದು ನಾವೆಲ್ಲರೂ ಕೂಡ ಉಲೇಮಾಗಲ ಮಾರ್ಗದರ್ಶನದ ಹೊಂದೆ ಹೆಜ್ಜೆ ಮುಂದಿಟ್ಟಾಗ ಬಹುಶಃ ಬಹಳಷ್ಟು ವಾಲಂಟಿಯರ್ ಇಲ್ಲ ಸಂತೋಷವಾಗಿ ನೋಡುವಾಗ ಕೆಲವೇ ಕೂಡ ಬಹಳಷ್ಟು ಉಲೇಮಾಗಲು ವಾಲಂಟಿಯರ್ ಇರ್ತಾರೆ. ಯಾಕೆ ಆಗಿರ್ತಾರೆ? ಉಜಿರೆ ತಂಗಲವರು ನೇತೃತ್ವ ಕೊಟ್ಟಾಗ ನೂರಾರು ಇವತ್ತು ಯುವಕರು ವಾಲಂಟಿಯರ್ ಆಗಿ ಬಂದಾಗ ಈ ಕಾರ್ಯಕ್ರಮಕ್ಕೆ ಮಾತ್ರ ಸಹಕಾರಿ ಆಗುವುದಲ್ಲ, ಮುಂದಿನಲ್ಲಿ ಸಾಮಾಜಿಕವಾದ ಮನೋಭಾವ ನಾನು ಇನ್ನೊಬ್ಬನಿಗೆ ಸಹಕಾರ ಕೊಡಬೇಕೆಂಬ ವಿಶ್ವಾಸ ಎಲ್ಲರ ಜೊತೆ ಬಾಳಬೇಕೆಂಬ ಮನೋಭಾವದ ನೇತೃತ್ವ ಮತ್ತು ಮಾರ್ಗದರ್ಶನ ಈ ರೀತಿಯ ಕಾರ್ಯಕ್ರಮಕ್ಕೆ ಬಂದು ಬೇರೆ ಬೇರೆ ಕಡೆಗಳಲ್ಲಿ ಇವತ್ತು ಪ್ರಯೋಜನ ಆಗುವಂತಹ ವಿಚಾರಗಳು ಇವತ್ತು ಆಗುವಂಥದ್ದು. ಬಹುಶಃ ನಮ್ಮ ತೀರ್ಥಹಳ್ಳಿ ಇವತ್ತು ಶರೀಫಾಗೂ ಬಂದಿದ್ದಾರೆ. ಯಾಕೆ? ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಇವತ್ತಿದ್ದ ಸಂದರ್ಭದಲ್ಲಿ ಬಹುಶಃ ನಾವು ನನಗೆ ಈಗಲೇ ಬಹಳ ಚೆನ್ನಾಗಿ ಗೊತ್ತಿತ್ತು. ಉಜಿರೆ ತಿಂಗಲ ಅವರು ಬಹುಶಃ ಎಲ್ಲ ಈ ನಮ್ಮ ಸಮಸ್ಯೆ ನಮಗೆ ಆಗ್ಬೇಕಾದ್ರೆ ಬಹುಶಃ ಈ ನಮ್ಮ ಒಂದು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾರ್ಯಕ್ರಮ ಮಾಡಬೇಕೆ ಇಲ್ಲಿ ಮಾತ್ರ ಅಲ್ಲ ಎಲ್ಲ ಬಂದು ಕೊಡುವಂತಹ ಸಹಕಾರ. ಬಹುಶಃ ಬೇರೆ ಬೇರೆ ಪ್ರದೇಶಕ್ಕೆ ಹೋಗಿ ಅಲ್ಲಿ ನಿಂತು ಬಹುಶಃ ಅಲ್ಲಿ ಶ್ರಮ ವಹಿಸಿ ಅಲ್ಲಿ ವಿಚಾರ ಮಾಡಿ ಈ ಜನಸಾಮಾನ್ಯರಿಗೆ ಸಹಕಾರ ಕೊಡುವಂತಹ ಮನೋಭಾವದ ತಾಳ್ಮೆ ಮತ್ತು ಪ್ರೀತಿ ವಿಶ್ವಾಸ ಇದೆ ಎಲ್ಲ ವ್ಯಕ್ತಿತ್ವ ಅದಿವತ್ತು ಎಲ್ಲರಿಗೆ ಬಂದು ನಿಲ್ಲುವಂತ ಅವಕಾಶ ಆಗ್ಬೇಕು ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ನಾನು ಎಲ್ಲ ಯುವಕರಿಗೆ ಹೇಳೋದಿಷ್ಟೇ, ಸಮಸ್ಯೆಗಳು ಬರ್ತದೆ ಸ್ವಾಭಾವಿಕ, ಸವಾಲುಗಳು ಬರ್ತದೆ ಸ್ವಾಭಾವಿಕ. ಜೀವನದಲ್ಲಿ ಸಮಸ್ಯೆಗಳು ಮತ್ತು ಸವಾಲುಗಳು ಬರಲೇಬೇಕು, ಇಲ್ಲದ ಸರಿಯಾದ ಒಂದು ಜೀವನವಾಗಿರುವುದಿಲ್ಲ. ಸವಾಲುಗಳು ಮತ್ತು ಸಮಸ್ಯೆಗಳು ದೊಡ್ಡ ವಿಚಾರ ಅಲ್ಲ. ಬಹುಶಃ ಇವತ್ತು ಅದೊಂದು ಧೈರ್ಯವಾಗಿ ಎದುರಿಸಿಕೊಂಡು ನೀವು ತಲೆ ಎತ್ತಿ ನಿಲ್ತಿರಲ್ಲ ಅದು ನಿಮ್ಮ ವ್ಯಕ್ತಿತ್ವ. ಆ ವ್ಯಕ್ತಿತ್ವ ಮೈಗೂಡಿಸಿಕೊಂಡು ಬರುವಂತಹ ವಿಚಾರ ಇವತ್ತು ಆಗ್ಬೇಕು ನಾನು ಇವತ್ತು ಹೇಳಿ ಕಿಚ್ಚಿಸುವಂತ ಕೆಲಸ ಮಾಡ್ತೇನೆ. ಸಮಸ್ಯೆಗಳು ಬಹಳಷ್ಟು ಅಂದಿದ್ದಾರೆ, ಟೆನ್ಷನ್ ಇಲ್ಲದವ್ರು ಯಾರು ಕೂಡ ಇಲ್ಲ. ನೀವು ಪಾಪ ಜನಸಾಮಾನ್ಯ ಎನಿಸ್ಬೇಡಿ, ನಿಮ್ಗೆ ಮಾತಾಡಿ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ. ನಾನೇ ಅದರ ಕ್ಷೇತ್ರದಲ್ಲಿ ಕಾರ್ಯಕ್ರಮಕ್ಕೆ ಹೋಗುವಾಗ ನಾವೆಲ್ಲ ಸಣ್ಣ ಸಣ್ಣ ಹೋಟೆಲ್ಗೆ ಹೋಗೋದು. ಆಗ ನನಗೆ ಕೇಳಿದ್ರೆ ಅದೇನು ಮಾರೆ ನೀನು ಮಂದಿರಿಗೆಲ್ಲ ಸಣ್ಣ ಸಣ್ಣ ಹೋಟೆಲ್ ಗೂಡಂಗಡಿಗೆಲ್ಲ ಯಾಕೆ ಹೋಗಿ ನಿಮಗೆ ಬೇರೆ ಕೆಲಸ ಇಲ್ಲ ಅಂತ ಕೇಳ್ತಾರೆ. ಅದಕ್ಕೆ ನಾನು ಅವ್ರಿಗೆ ಹೇಳ್ತೇನೆ, ಈ ಸಣ್ಣ ಸಣ್ಣ ಹೋಟೆಲ್ಗೆ ಮಧ್ಯಾಹ್ನ ಊಟಕ್ಕೆ ಅಥವಾ ಬೆಳಿಗ್ಗೆ ಚಾಗೆ ಬರುವವರು ಯಾರು? ಒಂದು ಕೂಲಿ ಕಾರ್ಮಿಕರು, ಬಸ್ ಡ್ರೈವರ್ಗಳು, ರಿಕ್ಷಾ ಡ್ರೈವರ್ಗಳು, ಮೇಸ್ತ್ರಿಗಳು, ಮರತ್ವರು, ಮೀನುಗಾರರು, ಈ ರೀತಿ ತಳಮಟ್ಟ ಮತ್ತು ಮಾಧ್ಯಮ ವರ್ಗದವರಿದ್ದು ಬರ್ತಾರೆ ಹೊರತು ಬೇರೆ ಯಾರು ಕೂಡ ಬರೋದಿಲ್ಲ. ಎಲ್ಲ ಬಲ ಕಷ್ಟದಲ್ಲಿದ್ದವರೇ ಬರುವಂತವ್ರು. ಆ ಕಷ್ಟದ ಎಷ್ಟೇ ಕಷ್ಟದಲ್ಲಿದ್ದರೂ ಕೂಡ ಆ ಅಂಗಡಿಗೆ ಬಂದ, ಆ ಹೋಟೆಲ್ಗೆ ಸಂಜೆ ಅಥವಾ ಮಧ್ಯಾಹ್ನ ಹೊತ್ತು ಬಂದ ಸಂದರ್ಭದಲ್ಲಿ ನಾನು ನೋಡ್ತಾ ಇದ್ದೇನೆ, ಒಂದು ಅರ್ಧ ಗಂಟೆ ನೆಗಡಿ ನೆಗಡಿಕೊಂಡು ತಮಾಷೆ ಮಾಡಿಕೊಂಡು ಮಾತಾಡಿಕೊಂಡು ನಮ್ಗೆ ಅರ್ಧ ಗಂಟೆಗೆ ಟೈಮ್ ಪಾಸ್ ಆಗೋದೇ ಗೊತ್ತಾಗುದಿಲ್ಲ.
ಅವನು ಬೇರೆ ಸಮಸ್ಯೆ ಇದ್ರೂ ಕೂಡ ಅವನು ಶ್ರಮವಹಿಸಿ ಬಂದು ಅವನು ಊಟ ಮತ್ತು ಚಹಾ ಕುಡಿಯುವಾಗ ನೆಗಡಿಕೊಂಡು 10 ನಿಮಿಷ 15 ನಿಮಿಷ ನಮಗೆ ಟೈಮ್ ಪಾಸ್ ಆಗೋದೆ ಗೊತ್ತಾಗದಂತ ಪರಿಸ್ಥಿತಿ ಆಗಿದೆ. ಅದೇ ರೀತಿ ನೀವು ದೊಡ್ಡ ಎಸಿ ಹೋಟೆಲ್ಗೆ ಹೋಗಿ ಎಲ್ಲ ಕೂತ್ಕೊಂಡವರು ಟೆನ್ಷನ್ ಅಲ್ಲಿ ಚಹಾ ಕುಡಿಯುವುದಲ್ಲದೆ ನೆಗಡಿಕೊಂಡು ಒಬ್ಬ ನಾನು ನೋಡಾಗ ಇಡೀ ಭೂಲೋಕ ತಲೆ ಮೇಲೆ ಕೂತ್ಕೊಂಡಂತ ಪರಿಸ್ಥಿತಿ. ಅವನ ಆಲೋಚನೆ ಅಂತೇಳಿ ಇಡೀ ಊರೇ ನಾನು ಪರ್ವತ ಅವನು ತಲೆಯಲ್ಲಿ ಬಿದ್ದಂತ ಒಂದು ವಾತಾವರಣ ನಡ್ಕೊಂಡು ಇಡೀ ಟೆನ್ಷನ್ ಅಲ್ಲೇ ಚಹಾ ಕುಡಿದಂತ ಸಂದರ್ಭ. ಅದಕ್ಕಾಗಿ ಬಹುಶಃ ನಾವು ಇವತ್ತು ಯಾವ ರೀತಿ ಸಮಸ್ಯೆ ಏನಂತಲ್ಲ, ಈ ಸಮಸ್ಯೆಯನ್ನು ಬದುಕಿಟ್ಟು ನಾನು ಸಂತೋಷದಿಂದ ಬದುಕಬೇಕು ಮತ್ತು ಬೇರೆಯವರು ಸಂತೋಷ ವಾತಾವರಣ ನಿರ್ಮಾಣ ಮಾಡಬೇಕು, ಆ ರೀತಿಯ ವ್ಯಕ್ತಿತ್ವ ಮೈಗೂಡಿಸಿಕೊಂಡು ಮನೋಭಾವನೆ ಬರಬೇಕಂತ ಅನ್ನೋ ಆಶಯಗಳಿಗೆ ಇವತ್ತು ಇಚ್ಛಿಸ್ತೇನೆ. ಬಹುಶಃ ನಮ್ಮ ತಂಗಲ್ಲ ಅದಕ್ಕೆಲ್ಲ ಇವತ್ತು ಮಾದರಿಯಾಗಿ ಇವತ್ತು ಮುಂದೆ ನಿಂತು ಮುಂದೆ ಹೋಗುವಂತಹ ವಿಚಾರ ಇವತ್ತು ಆಗುವಂತಹ ಅವಕಾಶ ಇವತ್ತು ಆಗ್ತದೆ. ಅದಕ್ಕಾಗಿ ತಾವೆಲ್ಲರ ಸಂತೋಷ ಜೀವನಕ್ಕೆ ಆಗಿ ಅದೇ ರೀತಿ ಈ ಒಂದು ಪಾವಿತ್ರತೆಯ ತಿಂಗಲಿನಲ್ಲಿ ತಾವು ಅತ್ಯಂತ ಸ್ವಚ್ಛತೆ ಅತ್ಯಂತ ಪಾವಿತ್ರದಿಂದ ಅತ್ಯಂತ ಉತ್ತಮರಾಗಿ ತಮ್ಮ ಒಂದು ತಿಂಗಳ ಯಾವತ್ತು ಕಳೆದುಕೊಂಡು ಬರ್ತೀರಾ ಅದು ಒಂದು ತಿಂಗಳಿಗೆ ಮಾತ್ರ ಮೀಸಲಿಗೊಂದು ವಿಚಾರ ಅಲ್ಲ. ಈಗೇನಂತ ಹೇಳಿದ್ರೆ ನಾವೆಲ್ಲ ಯಾರು ಟ್ರ್ಯಾಕ್ ತಪ್ಪಿಡ್ತಾರೆ ಈ ತಿಂಗಳಲ್ಲಿ ಮತ್ತೆ ಟ್ರ್ಯಾಕಿಗೆ ನಮ್ದು ಎಲ್ಲೋ ಪಟ್ಟಿಗೆ ಬರಬೇಕು, ಈಗ ಟ್ರ್ಯಾಕ್ ನಮ್ದು ಎಲ್ಲೆಲ್ಲಿ ಓಡಾಡ್ತಾ ಉಂಟು. ಈ ಒಂದು ತಿಂಗಳಲ್ಲಿ ಇದೇ ಟ್ರ್ಯಾಕ್ ಅಲ್ಲಿ ಬಂದು ಮತ್ತೆ 11 ತಿಂಗಳು ಇದೇ ಟ್ರ್ಯಾಕ್ ಅಲ್ಲಿ ಸುತ್ತ ಮಾಡುವಂತ ಒಂದು ವ್ಯಕ್ತಿತ್ವ ಮೈ ಕೂಡಿಕೊಂಡು ಬರುವಂತ ವಿಚಾರ ಇವತ್ತು ಆಗ್ಬೇಕು. ಬರೀ ಈ ಒಂದು ತಿಂಗಳು ಮತ್ತೆ ಅಲ್ಲಿ ಮುಗಿಯುವಂತ ಪ್ರಶ್ನೆ ಅಲ್ಲ. ಈ ಒಂದು ತಿಂಗಳಲ್ಲಿ ನಾವು ಯಾವ ರೀತಿ ಬಹಳಷ್ಟು ಯಾವ್ದು ನಾನು ಬಹಳಷ್ಟು ನೋಡ್ತೇನೆ ಈ ಒಂದು ತಿಂಗಳು ಎಲ್ಲರೂ ಕೂಡ ತಾಳ್ಮೆ, ಎಲ್ಲರೂ ಕೂಡ ಪ್ರೀತಿ ವಿಶ್ವಾಸ, ಏನು ಯಾರು ಹೇಳಿದ್ರು ಕೂಡ ರಂಜಾನ್ ತಿಂಗಳು ಏನು ಮಾತಾಡೋದಿಲ್ಲ ಅಂತ ಹೇಳಿ ಒಂದು ವಿಚಾರ ಇದೆ. ಇದು ರಂಜಾನ್ ತಿಂಗಳಿದೆ ಏನು ಮಾತಾಡೋದಿಲ್ಲ ನಿನ್ಗೆ ಅಂತೇಳಿ ಒಂದು ವಿಚಾರ ಇದೆ. ಯಾರ ತಪ್ಪು ಮಾಡಿದ್ರು ಕೂಡ ಒಳ್ಳೆ ತಿಂಗಳು ಇಸಲನ್ನು ಶ್ರಮಿಸುವಂತಹ ಪರಿಸ್ಥಿತಿ ಅಂತೇಳಿ ಅಲ್ಲೊಂದು ವಿಚಾರ. ಯಾರು ಹೇಳಿದ್ರು ಕೂಡ ಅದಕ್ಕೇನು ಉತ್ತರ ಕೂಡ ಕೊಡ್ಲಿಕ್ಕೆ ಹೋಗುದಿಲ್ಲ, ಮಾತಾಡೋದು ಕೂಡ ಕಡಿಮೆ, ಬೇಡದ ವಿಚಾರ ಕೂಡ ಮಾತಾಡೋದಿಲ್ಲ ಅಗತ್ಯ ಅಂತ. ಇದನ್ನು ಬಹುಶಃ ಈ ಒಂದು ತಿಂಗಳಲ್ಲಿ ಯಾವ ಒಂದು ನಮ್ಮ ವ್ಯಕ್ತಿತ್ವ ಬೆಳೆಸಿಕೊಂಡು ಬರ್ತೇವೆ ಅದನ್ನೇ ಒಂದು ಮತ್ತೊಂದು 11 ತಿಂಗಳು ಬಹುಶಃ ಮುಂದುವರಿಸಿಕೊಂಡು ಬರುವಂತಹ ಒಂದು ವಿಶೇಷದ ವ್ಯಕ್ತಿತ್ವ ನಾವು ಪ್ರತಿಯೊಬ್ಬ ಯುವ ಜನಾಂಗ ಉಲಯ ಮಗಲ ಮತ್ತು ಉಮರಾಕಲ ಆ ವಿಶೇಷ ಮಾರ್ಗದರ್ಶನ ಬರುವಂತಹ ಅವಕಾಶ ಆಗಲಿ. ಇದೆಲ್ಲ ನಮ್ಮ ಜೀವನದಲ್ಲಿ ವ್ಯಕ್ತಿಗತ ಮೈಗೂಡಿಸಿಕೊಳ್ಳುವಂತಹ ಶಕ್ತಿ ಅಲ್ಲಾಹ್ ತಾಲಾ ನಮಗೆಲ್ಲರಿಗೂ ತಂಗಲ ಮುಖಾಂತರ ನಿಮ್ಮೆಲ್ಲ ಮುಖಾಂತರ ಇವತ್ತು ನಮಗೆ ಅವಕಾಶ ಒಗ್ಗಿಸಿಕೊಳ್ಳಿ ನಾನು ಕೇಳಿಕೊಳ್ತಾ. ಮತ್ತೊಮ್ಮೆ ಸಂಸ್ಥೆಯ ಸ್ಥಾಪಕ ಅಧ್ಯಕ್ಷರಂತ ನನ್ನ ಅತ್ಯಂತ ಗೌರವಿತರು ನನಗೆ ಮಾರ್ಗದರ್ಶಕರಾಗಿರುವಂತಹ ತಂಗಲವರ ದುವಾ ಮತ್ತು ವಿಶೇಷವಾದ ನನ್ನ ಸಲಹೆ ಬೇಡಿಕೊಂಡು ವೇದಿಕೆಯಲ್ಲಿರುವ ಎಲ್ಲ ಉಲೇಮಾಗಲು ಮತ್ತು ಉಮರಾಕಲ ಸಹಕಾರ ಪಡೆದುಕೊಂಡು ಸರ್ಕಾರದಿಂದ ಏನೆಲ್ಲ ನಿಮ್ಮ ಸಂಸ್ಥೆ ಸಹಾಯ ಮಾಡಲಿಕ್ಕೆ ಸಾಧ್ಯ ಇದೆಯಾ, ನಾನು ಮತ್ತು ನಮ್ಮ ಜನಪ್ರಿಯ ಶಾಸಕರಾಗಿರುವಂತಹ ವಸಂತ ಬಂಗೇರವರು ಇನ್ನಿತರ ಜನರು ಸಹಕಾರ ಪಡೆದುಕೊಂಡು ಸಂಪೂರ್ಣವಾದ ಸಹ ಖಂಡಿತ ಕೊಡ್ತೇನೆ ನಾನು ಹೇಳ್ಕೊಳ್ತಾ ನಿಮ್ಗೆಲ್ಲರಿಗೂ. ಯಾಕೆಂತ ಹೇಳಿದ್ದೆ, ನಾನು ಉದಯ ತಂಗಲವರು ಹೇಳಿದ್ದಾರೆ ಇಷ್ಟು ದೊಡ್ಡ ಅತ್ಯುತ್ತಮವಾದ ಸಭವನ್ನು ಕಟ್ಟಿದ್ದಾರೆ ಯಾರಿಗೆ, ಸಣ್ಣ ಬಡವರಿಗೆ ಸಮಾಜ ಸರ್ಕಾರದಿಂದ ಒಂದೇ ಒಂದು ನ್ಯಾಯ ಪಡಿಸಿಕೊಳ್ಳಿಲ್ಲ. ಬಹುಶಃ ಬೇರೆಯವರು ಆಲ್ ಮಾಡುವ ಮುಂಚೆ ತೆಕ್ಕೊಂಡಿರುವಂತ ಪರಿಸ್ಥಿತಿ, ಯಾಕಂದ್ರೆ ಇವರು ನಿಸ್ವಾರ್ಥವಾದ ಸೇವೆ ಒಂದು ಸಂಕೇತವಾಗಿ ಇವತ್ತು ನಿಲ್ಲುವಂತ ವಿಚಾರ ಇವತ್ತು ಆಗಿದೆ. ಅದಕ್ಕಾಗಿ ಬಹುಶಃ ನಾವು ಕೂಡ ಮುಂದೆ ನಿಂತು ನಮ್ಮ ಸಂಪೂರ್ಣವಾದ ಸಹಕಾರ ನಾವು ಇವತ್ತು ಕೊಡ್ತೇವೆ ಅಂತ ಹೇಳಿಕೊಳ್ತಾ ನಾವೆಲ್ಲ ನಿಯತ್ನ ಮುಖಾಂತರ ಮುಂದೆ ಹೋಗುವ ಬರ್ಕದ ಆಟೋಮೆಟಿಕ್ ಆಗಿ ಸಿಕ್ಕುವಂತ ವಿಚಾರ ಇವತ್ತು ಆಗ್ತದೆ. ನಾನು ಇವತ್ತು ಹೇಳಿಕೊಂಡು ನಾವೆಲ್ಲ ಸಂತೋಷ ನಿಮ್ಮ ಜೀವನ ಸಾಗಿಸುವಂತ ಮನೋಭಾವನ ಹಮ್ಮಿಕೊಳ್ಳು ಅಂತ ಹೇಳಿಕೊಳ್ತಾ ಮತ್ತೊಮ್ಮೆ ತಂಗಲವರ ಅದನ್ನು ಯಾಚಿಸಿಕೊಂಡು ಈ ಒಂದು ಕಾರ್ಯಕ್ಕೆ ಚಾಲನೆ ಕೊಟ್ಟು ಪವಿತ್ರವಾದ ವಾಕ್ಯ ಬಿಸ್ಮಿಲ್ಲಾಹಿ ರಹಮಾನಿ ರಹೀಮ್ ಹೇಳುವ ಮೂಲಕ ಇದೊಂದು ಅನುಷ್ಠಾನಕ್ಕೆ ಹೇಳಿಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತುಹು. ಸನ್ಮಾನ್ಯ ಸಚಿವರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ವಿಶೇಷವಾಗಿ ಎಲ್ಲ ಅತಿಥಿಗಳು ನಮ್ಮ ಜೊತೆಗೆ ಶುಭಾಶಯವನ್ನು ಹೇಳಿಯಾಗಿದೆ. ಇನ್ನು ಪ್ರಮುಖವಾದಂಥ 3 ಕಾರ್ಯಕ್ರಮಗಳು ಈ ವೇದಿಕೆಯಲ್ಲಿ ನಡೆಯಲಿಕ್ಕಿದೆ. 1 ಕಿಟ್ ವಿತರಣಾ ಸಮಾರಂಭಕ್ಕೆ ಚಾಲನೆ. ಈ ವೇದಿಕೆಯಲ್ಲಿ 3 ಮಂದಿ ಆಯ್ದ ಪ್ರತಿನಿಧಿಗಳಿಗೆ 3 ಕಿಟ್ಟನ್ನು ಮಾತ್ರ ವಿತರಿಸಲಾಗ್ತದೆ. ಒಬ್ಬ ಸ್ವಯಂ ಸೇವಕ ಮಾತ್ರ ನಮ್ಮ ವೇದಿಕೆ ಮುಂಭಾಗಕ್ಕೆ ಬರಬಹುದು. ಆ ಬಳಿಕ ಪರಿಸರ ದಿನಾಚರಣೆಯ ಅಂಗವಾಗಿ ಅರಣ್ಯ ಇಲಾಖೆಯಿಂದ ಮಲ್ಜೆ ಸಂಸ್ಥೆಗೆ ಸಸಿ ವಿತರಣಾ ಕಾರ್ಯಕ್ರಮ ನಡೀಲಿಕ್ಕಿದೆ. ಅದನ್ನು ಸಾಂಕೇತಿಕವಾಗಿ 1 ಗಿಡವನ್ನು ಹಸ್ತಾಂತರಿಸುವ ಕಾರ್ಯಕ್ರಮ
ಇಲಾಖೆ ಅಧಿಕಾರಿಗಳು ಮತ್ತು ಮಾನ್ಯ ಶಾಸಕರು ಮಂತ್ರಿಗಳ ಮೂಲಕ ನಡೀಲಿಕ್ಕಿದೆ. ಇಫಾದ ಹದೀಸ್ ಕ್ಲಾಸ್ ಅನ್ನುವಂತಹ ಒಂದು ಅದರ ಆಪ್ ಅನ್ನ ಬಿಡುಗಡೆಗೊಳಿಸತಕ್ಕಂಥ ಕಾರ್ಯಕ್ರಮ ನಡೀಲಿಕ್ಕಿದೆ ಇನ್ಶಾಅಲ್ಲಾ. ಇನ್ನೊಂದು, ನಮ್ಮ ಸಂಸ್ಥೆ ಈ ವರ್ಷ ರಂಜಾನ್ ತಿಂಗಳಲ್ಲಿ ಅತ್ಯಂತ ಮಹತ್ವಪೂರ್ಣವಾದಂತಹ ಒಂದು ಕಾರ್ಯಕ್ರಮವನ್ನ ಆಯೋಜನೆಯನ್ನು ಮಾಡುವಂತಹ ಎಲ್ಲ ಸಿದ್ಧತೆಗಳನ್ನು ನಡೆಸಿದೆ. ಬಹುಮಾನ್ಯರಾದ ಸೈಯದ್ ತಂಗಳ್ರವರ ಇರಾದೆಯ ಮೇರೆಗೆ ಈ ವರ್ಷ ರಂಜಾನ್ನ 27ನೇ ರಾತ್ರಿ 26 ರಂಜಾನ್ ಉಪವಾಸದ ಇಫ್ತಾರ್ನ ಬಳಿಕ 27ನೇ ರಾತ್ರಿ ರಂಜಾನ್ ಉಪವಾಸದ 27ರಂದು ಪರಿಶುದ್ಧವಾದ ಲೈಲತುಲ್ ಕದರ್ ಆಗುವ ಸಾಧ್ಯತೆ ಇರುವಂತಹ ದಿನದಲ್ಲಿ ಈ ಒಂದು ಮಲ್ಜೆ ಸಂಸ್ಥೆಯಲ್ಲಿ ಐತಿಹಾಸಿಕವಾಗಿರುವ ಇದೇ ಮೊದಲ ಬಾರಿಗೆ ರಂಜಾನ್ ಪ್ರಾರ್ಥನಾ ಸಮ್ಮೇಳನ ಅನ್ನುವಂತಹ ಒಂದು ವಿಶಿಷ್ಟವಾದ ಕಾರ್ಯಕ್ರಮ ನಡೀಲಿಕ್ಕಿದೆ ಇನ್ಶಾಅಲ್ಲಾ. ಅದಕ್ಕೆ ಮುಂದಿನ ಶುಕ್ರವಾರ ಅಥವಾ ಮುಂದಿನ ರವಿವಾರ ಇನ್ಶಾಅಲ್ಲಾ ಒಂದು ಸ್ವಾಗತ ಸಮಿತಿ ರಚನೆಯ ವಿಶೇಷವಾದ ಸಭೆ ನಡೀಲಿಕ್ಕಿದೆ ಈ ಮಲ್ಜೆ ಸಂಸ್ಥೆಯಲ್ಲಿ. ಅದಕ್ಕೆ ಸಂಬಂಧಪಟ್ಟವರಿಗೆ ನಾವು ದೂರವಾಣಿ ಕರೆ ಮೂಲಕ ನಾವು ತಿಳಿಸಲಿಕ್ಕಿದ್ದೇವೆ. ಬೆಳ್ತಂಗಡಿ ತಾಲೂಕಿನ ಸುಮಾರು 63 ಜಮಾತ್ಗಳನ್ನು ಒಳಗೊಂಡಿರುವ ಸುನ್ನಿ ಸಂಯುಕ್ತ ಜಮಾತ್ನ ಎಲ್ಲ ಮೊಹಲ್ಲಾಗಳಿಂದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಒಂದು ಸುಮಾರು 300 ಮಂದಿ ಸದಸ್ಯರಾಗಿರುವ ಒಂದು ಸ್ವಾಗತ ಸಮಿತಿಯನ್ನ ಆ ಒಂದು ಮಲ್ಜೈನ ಪ್ರಾರ್ಥನಾ ಸಮ್ಮೇಳನಕ್ಕೆ ನಾವು ರಚನೆ ಮಾಡಲಿಕ್ಕಿದ್ದೇವೆ ಇನ್ಶಾಅಲ್ಲಾ. ಮುಂದಿನ ದಿನಗಳಲ್ಲಿ ನಿಮಗೆ ದೂರವಾಣಿ ಕರೆ ಬರಲಿಕ್ಕಿದೆ. ಆ ಸಮ್ಮೇಳನದ ವಿಶೇಷತೆ ಏನು ಅಂತ ಕೇಳಿದ್ರೆ, ಆ ದಿನ 26ನೇ ರಂಜಾನ್ನ ಉಪವಾಸದ ಇಫ್ತಾರ್ ಕೂಟ ಈ ಒಂದು ಸಂಸ್ಥೆಯಲ್ಲಿ ನಡೀಲಿಕ್ಕಿದೆ. ಆ ಇಫ್ತಾರ್ ಕೂಟಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನ ಈ ಸಂಸ್ಥೆಯಲ್ಲಿ ಆಯೋಜನೆ ಮಾಡಲಿಕ್ಕಿದೆ. ಇಫ್ತಾರ್ ಕೂಟದ ಬಳಿಕ ನಡೀತಕ್ಕಂತ ಒಂದು ನಾಷ್ಟ ಏನು ರಾತ್ರಿಯ ಒಂದು ವ್ಯವಸ್ಥೆ ಏನಿದೆ ಅದು ಪ್ರತಿಯೊಬ್ಬ ಇಲ್ಲಿ ಬರ್ತಕ್ಕಂತ ಎಲ್ಲ ಮಂದಿ ಅವರವರ ಮನೆಯಲ್ಲಿ ಏನಾದರೂ ಒಂದು ವಸ್ತುವನ್ನ ಮಾಡಿ, ಅದು ಇನ್ನು ರೊಟ್ಟಿ ಮಾಡುವವರು ರೊಟ್ಟಿ ಆಗಿರ್ಬೋದು ಅಥವಾ ಬೇರೆ ಯಾವುದೇ ನಿಮ್ಮ ಮನೆಯಲ್ಲಿ ದೋಸೆಯನ್ನ ಮಾಡ್ತಕ್ಕಂಥ ದೋಸೆ ಆಗಿರೋದು, 5 ದೋಸೆ ಆದ್ರೂ ಸರಿ, 10 ದೋಸೆ ಆದ್ರೂ ಸರಿ, 2 ದೋಸೆ ಆದ್ರೂ ಸರಿ, ತಮ್ಮ ಮನೆಯಲ್ಲಿ ಏನು ನೀವು ಆಹಾರವನ್ನ ಮಾಡ್ತೀರಿ ಅದನ್ನೆಲ್ಲ ನೀವು ತಂದು ಅದನ್ನ ಒಂದು ದೊಡ್ಡ ರಾಶಿಯಾಗಿ ಇಲ್ಲಿ ಮಾಡಿ ಅದನ್ನೆಲ್ಲ ಮಿಕ್ಸ್ ಮಾಡಿ ಅದನ್ನೇ ನಾವು ನಾಷ್ಟವನ್ನ ಮಾಡ್ತಕ್ಕಂತ ಒಂದು ವ್ಯವಸ್ಥೆಯನ್ನ ಮಾಡಬೇಕು. ಎಲ್ಲರೂ ಪರಸ್ಪರ ಹಂಚಿ ತಿನ್ನತಕ್ಕಂತ ಒಂದು ಸಂದೇಶವನ್ನ ಆ ಕಾರ್ಯಕ್ರಮದ ಮೂಲಕ ನೀಡಬೇಕು ಅನ್ನುವಂತ ಒಂದು ಇರಾದೆ ಸೈಯದ್ ತಂಗಳ್ರವರಿಗಿದೆ. ಆದ್ದರಿಂದಾಗಿ ರಂಜಾನ್ನ ಮುತ್ತಾಳಂ ಮತ್ತು ಅತ್ತಾಳಂ ಎಲ್ಲ ವ್ಯವಸ್ಥೆಗಳನ್ನ ಸಂಸ್ಥೆಯ ವತಿಯಿಂದಲೇ ಮಾಡಲಾಗ್ತದೆ ಮತ್ತು ರಂಜಾನ್ನ ಉಪವಾಸದ ಇಫ್ತಾರ್ ಕೂಟಕ್ಕೆ ಬೇಕಾದ ಎಲ್ಲ ಫ್ರೂಟ್ಸ್ಗಳು, ಜ್ಯೂಸ್ಗಳು ಅದೆಲ್ಲ ವ್ಯವಸ್ಥೆಗಳನ್ನು ಸಂಸ್ಥೆಯ ವತಿಯಿಂದ ಮಾಡಲಾಗ್ತದೆ. ವಿಶೇಷವಾಗಿ ಇಫ್ತಾರ್ ಕೂಟದ ಬಳಿಕ ಇಲ್ಲಿ ನಾಷ್ಟ ನಡೆದ ಬಳಿಕ ಒಂದು ವಿವಿಧ ಸುನ್ನತ್ ನಮಾಜ್ಗಳನ್ನು ಮಾಡತಕ್ಕಂಥ ವ್ಯವಸ್ಥೆಗಳನ್ನು ಧಾರ್ಮಿಕ ವಿದ್ವಾಂಸರುಗಳ ನೇತೃತ್ವದಲ್ಲಿ ಇಲ್ಲಿ ವ್ಯವಸ್ಥೆಗಳನ್ನು ಮಾಡಲಿಕ್ಕಿದ್ದೇವೆ. ಆ ಬಳಿಕ ತರಾವೀಹ ನಮಾಜ್ನ ಬಳಿಕ 11 ರಕಾಯತ್ ವಿತ್ರ ನಮಾಜನ್ನ ನಿರ್ವಹಿಸತಕ್ಕಂಥ ವ್ಯವಸ್ಥೆಯನ್ನು ಇಲ್ಲಿ ಮಾಡಲಾಗಿದೆ. ಆ ಬಳಿಕ ಒಂದು ಸಾಮೂಹಿಕವಾದಂತಹ ತೌಬಾ ಮಜಲಿಸ್, ಅಲ್ಲಾಹನಡೆಗೆ ನಾವು ಮರಳತಕ್ಕಂಥ ರೀತಿಯ ಒಂದು ತೌಬಾ ಮಜಲಿಸ್, ಕ್ಷಮಾಪಣಾ ವೇದಿಕೆ, ಒಂದು ಅಂತ ಒಂದು ಸಮಾವೇಶ, ಮತ್ತೆ ದುವಾ ಮಜಲಿಸ್ ನಡೀಲಿಕ್ಕಿದೆ, ಮತ್ತು ಒಂದೆರಡು ಪ್ರಮುಖ ವಿದ್ವಾಂಸರುಗಳಿಂದ ಧಾರ್ಮಿಕವಾದಂತಹ ಉಪನ್ಯಾಸ ಮಾಲಿಕೆ ನಡೀಲಿಕ್ಕಿದೆ. ಆ ದಿನ ರಾತ್ರಿ ಬೆಳಗಿನವರೆಗೆ ಸುಮಾರು 3-3.5 ಗಂಟೆಗಳವರೆಗೆ ಪ್ರಾರ್ಥನಾ ಸಮ್ಮೇಳನ ಅನ್ನುವಂಥ ರೀತಿಯಲ್ಲಿ ವಿಶೇಷ ಕಾರ್ಯಕ್ರಮ ನಡೀಲಿಕ್ಕಿದೆ. 3:30 ಒಂದು 15 ನಿಮಿಷಗಳ ವಿಶ್ರಾಂತಿ ನಮಗೆಲ್ಲ ನೀಡಲಿಕ್ಕಿದ್ದೇವೆ. ಆ ಬಳಿಕ ತಹಜ್ಜುದ್ ನಮಸ್ಕಾರ, ತಹಜ್ಜುದ್ ನಮಾಜ್ ವ್ಯವಸ್ಥೆಯನ್ನು ಇಲ್ಲಿ ಮಾಡಲಾಗ್ತದೆ. ಆ ಬಳಿಕ ಅತ್ತಾಳ ಬೆಳಗಿನ ಉಪಹಾರವನ್ನು ಸೇವಿಸಿ ಬೆಳಗಿನ ನಮಾಜನ್ನ ಸಾಮೂಹಿಕವಾಗಿ ನಿರ್ವಹಿಸಿ ಆ ಬಳಿಕ ಯಾಸೀನನ್ನ ಓದಿ ದುವಾ ಪ್ರಾರ್ಥನೆಯನ್ನು ನೆರವೇರಿಸಿ ಇಲ್ಲಿಂದ ನಿರ್ಗಮಿಸತಕ್ಕಂಥ ಒಂದು ವಿಶೇಷವಾದಂತಹ ಒಂದು ಐತಿಹಾಸಿಕವಾದ ಕಾರ್ಯಕ್ರಮಕ್ಕೆ ಈ ವರ್ಷ ಮಲ್ಜೆ ಸಂಸ್ಥೆ ಚಾಲನೆಯನ್ನು ನೀಡ್ತಾ ಇದೆ. ಇನ್ಶಾಅಲ್ಲಾ ಎಲ್ಲ 27ನೇ ರಾತ್ರಿಗಳಲ್ಲಿ ಪ್ರತಿ ವರ್ಷ ಈ ಕಾರ್ಯಕ್ರಮ ವರ್ಷದಿಂದ ವರ್ಷಕ್ಕೆ ಅತ್ಯಂತ ಮಹತ್ವಪೂರ್ಣವಾಗಿ ನಡೀಲಿಕ್ಕಿದೆ ಅಂತೇಳಿ ಈ ಸಂದರ್ಭದಲ್ಲಿ ಒಂದು ಹೊಸ ಪ್ರಕಟಣೆಯನ್ನ ಸೈಯದ್ ತಂಗಳ್ರವರ ಪರವಾಗಿ ಇಲ್ಲಿ ನೀಡಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಇದೀಗ ಪ್ರಾರಂಭದಲ್ಲಿ ಪರಿಸರ ದಿನಾಚರಣೆಯ ಸಸಿ ವಿತರಣೆಯನ್ನ ಮಾಡುವಂತಹ ಕಾರ್ಯಕ್ರಮ ನಡೀಲಿಕ್ಕಿದೆ. ಎಲ್ಲ ಅತಿಥಿಗಳು ನಮ್ಮ ವೇದಿಕೆಯ ಮುಂಭಾಗದ ಈ ಲೈನ್ ಅನ್ನ ಸೇರಿಕೊಳ್ಳಬೇಕು. ಮಾನ್ಯ ಸಚಿವರು, ಶಾಸಕರು ಎಲ್ಲರೂ ಸೇರಿ ಕಾರ್ಯಕ್ರಮವನ್ನು ನಡೆಸಬೇಕಾಗಿ ವಿನಂತಿಯನ್ನು ಮಾಡ್ತೇವೆ. ಒಂದು ಹಲಸಿನ ಗಿಡಿಯನ್ನ ಮಾನ್ಯ ಅರಣ್ಯ ಇಲಾಖೆ ಅಧಿಕಾರಿಗಳು, ಮಾನ್ಯ ಸಚಿವರು ಮತ್ತು ಶಾಸಕರ ಜೊತೆ ಸೇರಿ ಮಾನ್ಯ ಸುಂದರ ಶೆಟ್ಟಿ ಅವರು, ಬಹುಮಾನ್ಯರಾದ ಸೈಯದ್ ತಂಗಳ್ರವರಿಗೆ ಸಾಂಕೇತಿಕವಾಗಿ ಒಂದು ಗಿಡವನ್ನ ಹಸ್ತಾಂತರ ಮಾಡುವ ಮೂಲಕ ಪರಿಸರ ದಿನಾಚರಣೆಗೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಬಹುಮಾನ್ಯರಾದ ಸೈಯದ್ ತಂಗಳ್ರವರಿಗೆ ಅರಣ್ಯ ದಿನಾಚರಣೆ, ಪರಿಸರ ದಿನಾಚರಣೆ, ಜೂನ್ 5ರ ಪರಿಸರ ದಿನಾಚರಣೆ ಅಂಗವಾಗಿ ಒಂದು ಹಲಸಿನ ಗಿಡವನ್ನ
ಸರ್ಕಾರದ ವತಿಯಿಂದ ಅರಣ್ಯ ಇಲಾಖೆ ಮೂಲಕ ಮಾನ್ಯ ಸುಂದರ್ ಶೆಟ್ಟಿ ಅವರು ಮಾನ್ಯ ಸಚಿವರು ಮತ್ತು ಶಾಸಕರ ಮುಖಾಂತರ ಸಹಿತ ತಂಗಳರವರಿಗೆ ಹಸ್ತಾಂತರವನ್ನ ಮಾಡಿದ್ದಾರೆ. ಇನ್ಶಾಲ್ಲಾ ಇಲಾಖೆಯ ವತಿಯಿಂದ ನಮ್ಮ ಸಂಸ್ಥೆಗೆ ನೀಡಲಾದ ಗಿಡಗಳನ್ನು ನಾವು ಅತ್ಯಂತ ವ್ಯವಸ್ಥಿತವಾಗಿ ನೆಟ್ಟು ಸಂರಕ್ಷಿಸಲಿಕ್ಕೆ ಬಯಸಿದ್ದೇವೆ. ದಯವಿಟ್ಟು ಇದೀಗ ಸಾಂಕೇತಿಕವಾಗಿ 3 ಕುಟುಂಬಗಳಿಗೆ ಈ ಕಿಟ್ ಅನ್ನು ವಿತರಿಸತಕ್ಕಂಥ ಕಾರ್ಯಕ್ರಮ ಇಲ್ಲಿ ನಡೆಯುತ್ತದೆ. ಒಬ್ಬ ಸ್ವಯಂ ಸೇವಕ ಮಾತ್ರ ನಮ್ಮ ವೇದಿಕೆಯ ಮುಂಭಾಗಕ್ಕೆ ಬರಬೇಕು. ಆರಂಭದಲ್ಲಿ ಮೊಹಮ್ಮದ್ ಅಶ್ರಫ್ ಸನ್ನಫ್ ಅಬೂಬಕ್ಕರ್ ಉಜಿರೆ ಅವರಿಗೆ ಈ ಕಿಟ್ ಅನ್ನು ವಿತರಿಸತಕ್ಕಂಥ ಕೆಲಸವನ್ನ ಮಾನ್ಯ ಸಚಿವರು ಶಾಸಕರು ಮತ್ತು ಎಲ್ಲ ಅತಿಥಿಗಳ ಜೊತೆಯಾಗಿ ಮೊಹಮ್ಮದ್ ಅಶ್ರಫ್ ಸನ್ನಫ್ ಅಬೂಬಕ್ಕರ್ ಉಜಿರೆ ತಾವು ಮುಂದೆ ಬರಬೇಕು. ಆ ಬಳಿಕ ಸಾದಿಕ್ ಸನ್ನಫ್ ಮೊಹಮ್ಮದ್ ಅಲಿ ಗೋಳಿತೊಟ್ಟು ಉಪ್ಪಿನಂಗಡಿ ಈ 2 ಅಭ್ಯರ್ಥಿಗಳು. ಮಾನ್ಯ ಅಶ್ರಫ್ ರವರು ವಿಕಲಾಂಗರಾಗಿರುವ ವ್ಯಕ್ತಿ, ಅನಾರೋಗ್ಯಕ್ಕೆ ಒಳಗಾಗಿರುವವರು, ತನ್ನ 2 ಕಾಲುಗಳಲ್ಲಿ ಸ್ವಾಧೀನವನ್ನು ಕಳೆದುಕೊಂಡಿದ್ರು. ಬಹುಮಾನರಾದ ಸೈಯದ್ ತಂಗಳ್ರವರ ದುವಾ ಆಶೀರ್ವಾದ ಮತ್ತು ಇಲಾಖೆಯಲ್ಲಿ ಆರೋಗ್ಯ ಇಲಾಖೆಯಿಂದ ಚಿಕಿತ್ಸೆಯನ್ನು ಪಡೆದು ಅವರು ಈಗ ಸ್ವತಂತ್ರವಾಗಿ ನಡೆಯತಕ್ಕಂಥ ರೀತಿಯವರೆಗೆ ಬಂದಿದ್ದಾರೆ. ಅಲ್ಹಮ್ದುಲಿಲ್ಲಾ, ಮುಂದೆ ಒಳ್ಳೆ ರೀತಿಯಲ್ಲಿ ಅವರು ನಮ್ಮ ಹಾಗೆ ಸಮಾಜದಲ್ಲಿ ಬೆರೀಲಿಕ್ಕೆ ಅವರಿಗೆ ಅಲ್ಲಾಹು ತಾಲಾ ಅನುಗ್ರಹಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಮೊಹಮ್ಮದ್ ಅಶ್ರಫ್ ಸನ್ನಫ್ ಅಬೂಬಕ್ಕರ್ ಉಜಿರೆಯವರು ಮಾನ್ಯ ಸಚಿವರು, ಶಾಸಕರು ಮತ್ತು ಎಲ್ಲ ಅತಿಥಿಗಳಿಂದ ಜೊತೆಯಾಗಿ ಈ ಒಂದು ಕಿಟ್ ಅನ್ನು ಸಾಂಕೇತಿಕವಾಗಿ ಪಡೀತಾ ಇದ್ದಾರೆ. ಆ ಬಳಿಕ ಸಾದಿಕ್ ಅವರು ತಯಾರಾಗಿರಬೇಕು. ಸಾದಿಕ್ ಸನ್ನಫ್ ಮೊಹಮ್ಮದ್ ಅಲಿ ಗೋಳಿತೊಟ್ಟು ಉಪ್ಪಿನಂಗಡಿ ಎಲ್ಲ ಅತಿಥಿಗಳು ತಾವು ದಯವಿಟ್ಟು ಮಾನ್ಯ ಸಚಿವರು ಗಮನಿಸಬೇಕು. ಈ ಕಿಟ್ಟಿನಲ್ಲಿ ಸುಮಾರು 32 ಬಗೆಯ ವಿವಿಧ ದವಸ ಧಾನ್ಯಗಳನ್ನು ಒಳಗೊಂಡಿರತಕ್ಕಂಥ ವ್ಯವಸ್ಥೆ ಇದೆ. ಸುಮಾರು 52 ಕೆಜಿ ತೂಗತಕ್ಕಂಥ ವ್ಯವಸ್ಥೆಯನ್ನು ಒಳಗೊಂಡಿರತಕ್ಕಂಥ ವ್ಯವಸ್ಥೆ. ಮಾನ್ಯ ಶಾಸಕರಾಗಿರುವ ವಸಂತ ಬಂಗೇರ ಅವರು, ಸಚಿವರಾಗಿರುವ ಯುಟಿ ಖಾದರ್ ಅವರು ಎಲ್ಲರೂ ಕೂಡ ಕಿಟ್ ಅನ್ನು ವಿತರಿಸ್ತಾ ಇದ್ದಾರೆ. ಮುಂದಿನ ಸಾದಿಕ್ ಸನ್ನಫ್ ಮೊಹಮ್ಮದ್ ಅಲಿ ಗೋಳಿತೊಟ್ಟು ಉಪ್ಪಿನಂಗಡಿ ಇವರು ಕೂಡ ವಿಕಲಾಂಗರಾಗಿರ್ತಕ್ಕಂಥ ಮಂದಿ. ನಮ್ಮ ಸಂಸ್ಥೆ ವಿಶೇಷತೆ ಏನು ಅಂತ ಕೇಳಿದ್ರೆ, ನಮ್ಮ ಸಂಸ್ಥೆಗೆ ಯಾರು ಅರ್ಜಿಯನ್ನು ಸಲ್ಲಿಸ್ತಾರೆ ಅವರ ಮನೆಗೆ ನಮ್ಮ ವಿಶೇಷವಾದಂತಹ ತಂಡ ಹೋಗಿ ಅವರನ್ನು ಸಂಪೂರ್ಣವಾಗಿ ವೀಕ್ಷಿಸಿ ಅವರ ಆರ್ಥಿಕ ವ್ಯವಸ್ಥೆ, ಅವರ ಮನೆಯ ವಾತಾವರಣವನ್ನ ಕಂಪ್ಲೀಟ್ ಆಗಿ ಅಧ್ಯಯನವನ್ನ ಮಾಡಿದ ಬಳಿಕ ಅವರು 100% ಈ ಕಿಟ್ ಅನ್ನು ಪಡೀಲಿಕ್ಕೆ ಅರ್ಹರು ಅನ್ನೋದನ್ನ ದೃಢಪಡಿಸಿದ ಬಳಿಕ ನಾವು ಅವರನ್ನ ಈ ಕಿಟ್ ವಿತರಣೆಗೆ ಆಯ್ಕೆಯನ್ನು ಮಾಡ್ತೇವೆ. ಮಾನ್ಯ ಶಾಸಕರು ಗಮನಿಸಬೇಕು ಈ ವಿಚಾರವನ್ನು ಅಂತೇಳಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಮತ್ತೊಮ್ಮೆ ಮೊಹಮ್ಮದ್ ಅಶ್ರಫ್ ಸಾದಿಕ್ ಸನ್ನಫ್ ಮೊಹಮ್ಮದ್ ಅಲಿ ಗೋಳಿತೊಟ್ಟು ಉಪ್ಪಿನಂಗಡಿ ಅವರು ಈ ಕಿಟ್ ಅನ್ನ ಪಡೀತಾ ಇದ್ದಾರೆ. ಮುಂದಕ್ಕೆ ಶ್ರೀಮತಿ ಗೀತಾ ಉಜಿರೆ ನಮ್ಮ ಸಂಸ್ಥೆಯಿಂದ ಮಾಸಿಕವಾಗಿ ಅಕ್ಕಿಯನ್ನು ಪಡೀತಾ ಇರುವಂತಹ ಕುಟುಂಬಗಳಲ್ಲಿ ಒರ್ವರಾಗಿರುವ ಅವರ ಪರವಾಗಿ ಒಬ್ಬರು ಅವರ ಪ್ರತಿನಿಧಿಯಾಗಿ ಇಲ್ಲಿ ಬಂದು ನಮ್ಮಿಂದ ಕಿಟ್ ಅನ್ನ ಸ್ವೀಕರಿಸ್ತಾರೆ. ಗೀತಾ ಉಜಿರೆ ನಮ್ಮ ಸರ್ವಧರ್ಮೀಯ ಸೌಹಾರ್ದದ ಪರಂಪರೆಗೆ ಒಂದು ಸಾಕ್ಷಿಯಾಗಿರತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಪ್ರತಿ ತಿಂಗಳ ಮಾಸಿಕ ಅಕ್ಕಿಯನ್ನ ಗೀತಾ ಅವರ ಮನೆಗೆ ನಾವು ತಲುಪಿಸ್ತಾ ಇದ್ದೇವೆ. ಇದೀಗ ರಂಜಾನ್ನ ಸ್ಪೆಷಲ್ ಕಿಟ್ ಅನ್ನ ಅವರಿಗೂ ಕೂಡ, ಅವರು ಕೂಡ 1 ತಿಂಗಳ ಕಾಲ ರಂಜಾನ್ ಉಪವಾಸದ ನಮ್ಮ ಜೊತೆಗೆ ನಮ್ಮ ಉತ್ತಮವಂತ ಆಹಾರ ವ್ಯವಸ್ಥೆಗಳನ್ನು ಸ್ವೀಕರಿಸಬೇಕು ಅನ್ನೋ ದೃಷ್ಟಿಯಲ್ಲಿ ಗೀತಾ ಅವರ ಮನೆಯವರಿಗೂ ಕೂಡ ಈ ಕಿಟ್ ಅನ್ನ ನಾವು ಇಲ್ಲಿ ವಿತರಿಸ್ತಾ ಇದ್ದೇವೆ. ಸಾದಿಕ್ ಮೊಹಮ್ಮದ್ ಅಲಿ ಅವರು ಗೋಳಿತೊಟ್ಟು ಕಿಟ್ ಅನ್ನ ಪಡೀತಾ ಇದ್ದಾರೆ. ಇದೀಗ ಮುಂದಕ್ಕೆ ಗೀತಾ ಅವರ ಮನೆಯವರ ಪರವಾಗಿ ಒಬ್ಬರು ಬಂದು ನಮ್ಮ ಕಿಟ್ ಅನ್ನ ನಮ್ಮ ಅತಿಥಿಗಳಿಂದ ಸ್ವೀಕರಿಸಲಿಕ್ಕಿದ್ದಾರೆ. ಸೈಯದ್ ತಂಗಳ್ರವರು, ಮಾನ್ಯ ಸಚಿವರಾಗಿರುವ ಯುಟಿ ಖಾದರ್ ಅವರು, ಬೆಳ್ತಂಗಡಿ ಕ್ಷೇತ್ರದ ಶಾಸಕರಾಗಿರುವ ಸನ್ಮಾನ್ಯ ಶೇಖೆ ವಸಂತ ಬಂಗೇರ ಅವರು, ನಮ್ಮ ಎಲ್ಲ ಅತಿಥಿ ಗಣ್ಯರು ಮಾನ್ಯ ರಾಜೇಶ್ ಪೈ ಅವರು, ಗಿರೀಶ್ ಡೋಂಗ್ರೆ ಸೇರಿದಂತೆ ಎಲ್ಲ ಗಣ್ಯರು ಉಪಸ್ಥಿತರಿದ್ದಾರೆ. ಅದರ ಜೊತೆಗೆ ನಮ್ಮ ಎಲ್ಲ ಗಲ್ಫ್ ಪ್ರತಿನಿಧಿಗಳ ಪರವಾಗಿ ಫಾರೂಕ್ ಉಳ್ಳಾಲ್ರವರು, ಗೀತಾ ಅವರ ಕುಟುಂಬಸ್ಥರು, ಅವರ ಮನೆಯವರು ಪ್ರತಿನಿಧಿಗಳು ತಾವು ದಯವಿಟ್ಟು ಮುಂದೆ ಬರಬೇಕು. ಎಲ್ಲ ನಮ್ಮ ಗಲ್ಫ್ ಪ್ರತಿನಿಧಿಗಳ ಪರವಾಗಿ ಫಾರೂಕ್ ಉಳ್ಳಾಲ್ರವರು ವಿತರಿಸಬೇಕು ಅಂತೇಳಿ ಬಹುಮಾನ್ಯರಾದ ಮಲ್ದೇವ್ ತಂಗಳವರು ಆಸೆ ಪಟ್ಟಿದ್ದಾರೆ. ನಮ್ಮ KCF ಮತ್ತು ಸೇರಿದಂತೆ ಎಲ್ಲ ನಮ್ಮ ಗಲ್ಫ್ ಪ್ರತಿನಿಧಿಗಳ ಪರವಾಗಿ ಇನ್ನೊಬ್ಬರು ಕುಟುಂಬದ ಮೋನಮ್ಮ ಅವರ ಮನೆಯವರು ತಾವು ದಯವಿಟ್ಟು ನ್ಯಾಷನಲ್ ಶರೀಫ್ ಅವರು
ಎಲ್ಲ ಗಣ್ಯರ ವೇದಿಕೆಯಲ್ಲಿ ಇರತಕ್ಕಂಥ ಎಲ್ಲ ಗಣ್ಯರ ಪರವಾಗಿ ವಿತರಿಸ್ತಾರೆ. ಆ ಬಳಿಕ ಕಿಟ್ಟನ್ನ ಪಡೀತಕ್ಕಂಥವರಿಗೊಂದು ಸೂಚನೆಯನ್ನು ನೀಡುತ್ತೇವೆ. ಇವತ್ತು ಸಂಜೆ 4 ಅಥವಾ 5 ಗಂಟೆ ಆದರೂ ಕೂಡ ಈ ಕಾರ್ಯಕ್ರಮ ಮುಕ್ತಾಯ ಆಗುವುದಿಲ್ಲ. ಈ ವೇದಿಕೆಯ ಬಲಭಾಗದಲ್ಲಿ ನಿಮಗಾಗಿ 4 ಕೌಂಟರ್ ಅನ್ನು ನಾವು ತೆರೀತೇವೆ. ತಾವು ಈಗಾಗಲೇ ಕೂಪನ್ ಅನ್ನು ಪಡೆದಿರುವವರು ಶಿಸ್ತುಬದ್ಧವಾಗಿ ಬಂದು ಯಾವುದೇ ಗೊಂದಲಗಳಿಗೆ ಅವಕಾಶ ನೀಡದೆ ತಮ್ಮ ಕಿಟ್ಟುಗಳನ್ನು ಪಡ್ಕೊಂಡು ಹೋಗಬೇಕು. ಮಧ್ಯಾಹ್ನ ನಿಮಗೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇವೆ. ಇನ್ನೊಂದು ಪ್ರಮುಖವಾದಂತಹ ಕಾರ್ಯಕ್ರಮ ಇದೀಗ ನಡೆಯುತ್ತದೆ, ಅದು ಕಿಟ್ ವಿತರಣೆ. ಸಾಂಕೇತಿಕವಾದ ಕಿಟ್ ವಿತರಣೆ ಮುಕ್ತಾಯವಾಗಿದೆ. ಪ್ರಮುಖವಾದ ಒಂದು ಆಪ್ ಅನ್ನ ಬಿಡುಗಡೆ ಮಾಡತಕ್ಕಂತ ಅಂತರ್ಜಾಲ ವ್ಯವಸ್ಥೆಯಲ್ಲಿ ಸಾಮಾಜಿಕ ಜಾಲತಾಣದ ಒಂದು ಆಪ್ ಅನ್ನ ಬಿಡುಗಡೆ ಮಾಡತಕ್ಕಂತ ಕೆಲಸ ಇದೆ. ಎಲ್ಲ ಅತಿಥಿಗಳು ಇಲ್ಲೇ ನಿಂತ್ಕೊಳ್ಬೇಕು. ಇಫಾದ ಹದೀಸ್ ವಿಶೇಷವಾದ 2 ತಿಂಗಳ ಮುಂಜೆ ಪ್ರಾರಂಭವಾಗಿರತಕ್ಕಂಥ ಒಂದು ವಿಶೇಷವಾದ ಅಂತರ್ಜಾಲದಲ್ಲಿ ಇಸ್ಲಾಮಿನ ಸಂದೇಶಗಳನ್ನು ನೀಡತಕ್ಕಂಥ ಅತ್ಯಂತ ಪ್ರಮುಖವಾದಂಥ ಒಂದು ಆಪ್. ಇದನ್ನ ಸೈಯದ್ ನಮ್ಮ ಬಹುಮಾನ್ಯರಾದ ಎಂಎ ಇಸ್ಮಾಯಿಲ್ ಸೈದಿ ಮಾಚಾರ್ ಅವರು ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಇದಕ್ಕೆ KSOCR ನವರು ಸಹಕಾರವನ್ನು ನೀಡ್ತಾ ಬಂದಿದ್ದಾರೆ. ಬ್ಯಾರಿ ಭಾಷೆಯಲ್ಲಿ, ಎಲ್ಲರಿಗೂ ಅರ್ಥವಾಗತಕ್ಕಂಥ ಬ್ಯಾರಿ ಭಾಷೆಯಲ್ಲಿ ಕಳೆದ 2 ತಿಂಗಳಿಂದ ಆಪ್ ಅನ್ನ 15 ನಿಮಿಷಗಳಿಂದ 20 ನಿಮಿಷಗಳವರೆಗೆ ಇರತಕ್ಕಂಥ ಒಂದೊಂದು ಹದೀಸಿನ ಮೇಲೆ ಇರತಕ್ಕಂಥ ಅದರ ಸಂದೇಶಗಳನ್ನು ಬಿತ್ತರಿಸತಕ್ಕಂಥ ಮಾಧ್ಯಮ. ಈಗಾಗಲೇ ಒಂದು ವೈರಲ್ ಆಗಿ ಅದು ಮಾಧ್ಯಮಗಳಲ್ಲಿ ಪ್ರಸಾರ ಆಗ್ತಾ ಇದೆ. ಅದರ ಒಂದು ವಿಶೇಷವಾದಂಥ ಆಪ್ ಅನ್ನ ಇವತ್ತು KSOCR ನವರು ಮೀಡಿಯಾದವರು ಸಮರ್ಪಣೆ ಮಾಡಿದ್ದಾರೆ. ಇವರು ಈಗಾಗಲೇ ಎಂಎ ಇಸ್ಮಾಯಿಲ್ ಸೌದಿ ಅವರು ಮುಂದೆ ಬರಬೇಕು. ಉಜಿರೆ ಸೆಕ್ಟರ್ SSF ನ ಅಧ್ಯಕ್ಷರು ಕೂಡ ಹೌದು, KGM ದೈವಾ ಕಾಲೇಜಿನ ಪ್ರೊಫೆಸರ್ ಆಗಿದ್ದವರು. ಇವರು ಈಗಾಗಲೇ 43 ಗ್ರಂಥಗಳನ್ನ ರಚನೆ ಮಾಡಿ ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ 7 ಅರಬಿಕ್ಕಿನ ಗ್ರಂಥಗಳು ಈಗಾಗಲೇ ಮಾರುಕಟ್ಟೆಯಲ್ಲಿ ಲಭ್ಯ ಇದೆ. ಇದನ್ನ ವಿದ್ವಾಂಸರುಗಳು ಮತ್ತು ಎಲ್ಲರೂ ಪಡ್ಕೊಂಡು ಪ್ರೋತ್ಸಾಹಿಸಬೇಕು. ಈ ಆಪ್ ಅನ್ನ ಬಹುಮಾನರಾದ ಸೈಯದ್ ಅಲವಿ ಜಲಾಲುದ್ದೀನ್ ತಂಗಳ್ರವರು ಎಲ್ಲ ಸಚಿವರು ಶಾಸಕರು ಮತ್ತು ಎಲ್ಲ ಗಣ್ಯ ಅತಿಥಿಗಳ ಸಮ್ಮುಖದಲ್ಲಿ ಬಿಡುಗಡೆಯನ್ನ ಮಾಡ್ತಾ ಇದ್ದಾರೆ. ಇಫಾದ ಹದೀಸ್ ಕ್ಲಾಸ್, ವಿಶೇಷವಾದ 80 ಕ್ಲಾಸ್ಗಳ ಸಂಗ್ರಹ ಈ ಒಂದು ಆಪ್ ನಲ್ಲಿ ನಿಮಗಿದೆ. ನಿಮ್ಮ ಈ ಲಿಂಕ್ ಅನ್ನ ನಾಳೆ ನಿಮ್ಮ ಮೊಬೈಲ್ಗಳಲ್ಲಿ ನೀವು ಆನ್ ಮಾಡಿದ್ರೆ ನಿಮಗೆ ಈ 80 ಕ್ಲಾಸ್ಗಳನ್ನ ಕೇಳುವಂತ ಸೌಭಾಗ್ಯವಿದೆ. ಈಗಾಗಲೇ ಎಲ್ಲ ಮಹಿಳೆಯರಿಗೆ ಮತ್ತು ಜನಸಾಮಾನ್ಯರಿಗೆ ಇದು ಮುಟ್ಟತಕ್ಕಂಥ ಬ್ಯಾರಿ ಭಾಷೆಯಲ್ಲಿ ಅವರಿಗೆ ಅರ್ಥವಾಗತಕ್ಕಂಥ ರೀತಿಯಲ್ಲಿ ಇದನ್ನ ರಚನೆ ಮಾಡಲಾಗಿದೆ. 15-20 ನಿಮಿಷಗಳ ಕಾಲಾವಕಾಶದ ಒಂದೊಂದು ಹದೀಸಿನ ವಿಸ್ತರಿತ ಒಂದು ವಿಷಯವನ್ನ ಇದರಲ್ಲಿ ತಮಗೆಲ್ಲ ಕಲಿಯತಕ್ಕಂಥ ಅವಕಾಶ ಇರತಕ್ಕಂಥ ಒಂದು ಆಪ್ ಇದಾಗಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಎಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತಾ ಇದೆ. ಅದರ ಜೊತೆಗೆ ಕನ್ನಡದ ಕುರ್ಆನ್ನ ಸಂಪೂರ್ಣ ಕನ್ನಡ ಅನುವಾದದ ಆಪ್ ಅನ್ನು ಕೂಡ ಸದ್ಯವೇ ಬಿಡುಗಡೆ ಮಾಡಲಿಕ್ಕಿದ್ದಾರೆ. ಇನ್ಶಾಅಲ್ಲಾ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ನಡೆಸಿದ ಮಾನ್ಯ ಸೈಯದ್ ಅಲವಿ ಜಲಾಲುದ್ದೀನ್ ತಂಗಳ್ರವರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಮಾನ್ಯ ಕಾರ್ಯಕ್ರಮಕ್ಕೆ ಘನತೆಯನ್ನು ತಂದುಕೊಟ್ಟಿರತಕ್ಕಂತಹ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾಗಿರುವ ಜನಾಬ್ UT ಖಾದರ್ರವರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ವಿಶೇಷವಾಗಿ ನಮ್ಮ ಈ ಸಮಾವೇಶಕ್ಕೆ ಹಾಲಾಡಿ ಕುಂದಾಪುರದ ಶಾಸಕರಾಗಿರುವ ಮಾನ್ಯ ಶ್ರೀನಿವಾಸ ಶೆಟ್ಟಿಯವರು ಶುಭಾಶಂಸನೆಯನ್ನು ಸಲ್ಲಿಸಿದ್ದಾರೆ. ವಿಶೇಷವಾಗಿ ನಮ್ಮ ಕಾರ್ಯಕ್ರಮದಲ್ಲಿ ಇವತ್ತು ಅಭಯಚಂದ್ರ ಜೈನ್ ಅವರು ಸಚಿವರಾಗಿರುವ ಅಭಯಚಂದ್ರ ಜೈನ್ ಅವರು ಭಾಗವಹಿಸಬೇಕಾಗಿತ್ತು. ನಾವು ಮೊನ್ನೆ ಅವರನ್ನು ಭೇಟಿ ಮಾಡಿದಾಗ ಅವರ ಮನೆಯಲ್ಲಿ ವಿಶೇಷ ಸೊಂಟ ನೋವಿನಿಂದ ಅವರು ಬಳಲ್ತಾ ಇದ್ರು, ಆದರೂ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ರು. ಅನಿವಾರ್ಯವಾಗಿ ಅವರಿಗೆ ಇವತ್ತು ಬರಲಿಕ್ಕೆ ಆಗಲಿಲ್ಲ, ಅವರು ಕಾರ್ಯಕ್ರಮಕ್ಕೆ ಶುಭಾಶಯವನ್ನು ಸಲ್ಲಿಸಿದ್ದಾರೆ. ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರು ತಾವು ಇರಬೇಕು, ಎಲ್ಲರೂ ಸೇರಿ ಒಂದು ಫಲಾನುಭವಿಗೆ ಒಂದು ಕಿಟ್ ಅನ್ನು ವಿತರಿಸುವಂತಹ ಕಾರ್ಯಕ್ರಮ ಇದೆ. ಸೈಯದ್ ತಂಗಳ್ರವರು ಬಯಸಿದ್ದಾರೆ, ವೇದಿಕೆಯಲ್ಲಿ ದಾನಿಗಳಿದ್ದಾರೆ. ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ಶುಭಾಶಂಸೆಯನ್ನು ಕೋರಿ ಸಹಕರಿಸಿದ ಮಾನ್ಯ ಶಾಸಕರಾಗಿರುವ ಸನ್ಮಾನ್ಯ ಶ್ರೀ ವಸಂತ ಬಂಗೇರವರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ವಿಶೇಷವಾಗಿ ಉಜಿರೆಯ ಸಂಧ್ಯಾ ಟ್ರಾಡರ್ಸ್ನ ಮಾಲೀಕರಾಗಿರುವಂತಹ ರಾಜೇಶ್ ಮೈ ಅವರಿಗೆ, ಬೆಳ್ತಂಗಡಿಯ ಲಾಯಲ ಗ್ರಾಮ ಪಂಚಾಯತ್ನ ಗೌರವಾನ್ವಿತ ಉಪಾಧ್ಯಕ್ಷರಾಗಿರುವಂತಹ ಗಿರೀಶ್ ಡೋಂಗ್ರೆ ಅವರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದರ ಜೊತೆಗೆ ಇವತ್ತಿನ ಸಮಾರಂಭದಲ್ಲಿ ಭಾಗವಹಿಸಿದ ಸನ್ಮಾನ್ಯ ಅರಣ್ಯ ಅಧಿಕಾರಿಗಳಾಗಿರುವ ಸುಂದರ ಶೆಟ್ಟಿ ಅವರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಉಜಿರೆ ವಿಭಾಗದ ಡೆಪ್ಯೂಟಿ ವಲಯ ಅರಣ್ಯಾಧಿಕಾರಿಗಳಾಗಿರುವ ಮಾನ್ಯ ಕುಮಾರಸ್ವಾಮಿ ಅವರಿಗೂ ಕೂಡ ಶುಭಾಶಯಗಳನ್ನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. ಮತ್ತೊಮ್ಮೆ ಈ ಸಮಾರಂಭದಲ್ಲಿ ಭಾಗವಹಿಸಿರತಕ್ಕಂಥ ಸರ್ವರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಸೂಚನೆ ಏನು ಅಂತ ಕೇಳಿದ್ರೆ, ಪ್ರತಿಯೊಬ್ಬ ಕಿಟ್ಟುದಾರರಿಗೆ ಸಂಜೆ 4 ಗಂಟೆ ಆದರೂ ತೊಂದರೆ ಇಲ್ಲ, ಎಲ್ಲರಿಗೂ ಕೂಡ ಕಿಟ್ಟನ್ನು ವಿತರಿಸ್ತೇವೆ. ನೀವು ಬಹಳ ಶಿಸ್ತುಬದ್ಧವಾಗಿ ವೇದಿಕೆ ಬಲಭಾಗದಲ್ಲಿ ನಿಮಗಾಗಿ 4 ಕೌಂಟರ್ಗಳನ್ನು ತೆರೀತಾ ಇದ್ದೇವೆ. ಸುಲೇಮಾನ್ ಅವರ ನೇತೃತ್ವದಲ್ಲಿ ಕೌಂಟರ್ ಇಲ್ಲಿ ಮುನ್ನಡೀಲಿಕ್ಕಿದೆ. ನಮ್ಮ ಕಾರ್ಯಕರ್ತರ ಜೊತೆ ನೀವು ಸೌಮ್ಯವಾಗಿ ಸಹಕರಿಸಬೇಕು, ನಿಮಗೆ ಯಾವುದೇ ಗಡಿಬಿಡಿ ಇಲ್ಲ. ನಾವು ಸಂಜೆ 7 ಗಂಟೆ ಆದರೂ ನಾವು ಇಲ್ಲಿ ಇರ್ತೇವೆ, ಯಾರನ್ನು ಕೂಡ ಕಿಟ್ಟು ಕೊಡದೆ ಯಾರನ್ನು ಹಾಗೆ ಕಳಿಸುವುದಿಲ್ಲ. ಎಲ್ಲರಿಗೂ ಈಗಾಗಲೇ ಪೂರ್ವನಿಯೋಜಿತವಾಗಿ ಕೂಪನ್ ಅನ್ನು ನೀಡಿದ್ದೇವೆ. ಆದ್ದರಿಂದ ಸಾವಧಾನವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಸಹಕರಿಸಬೇಕಾಗಿ ವಿನಂತಿ ಮಾಡ್ತೇವೆ. ಮಧ್ಯಾಹ್ನದ ಊಟ ಇದೆ, ಮಹಿಳೆಯರಿಗೂ ನಮಾಜ್ ಮಾಡುವ ವ್ಯವಸ್ಥೆಯನ್ನು ಕಲ್ಪಿಸಿದ್ದೇವೆ, ಪುರುಷರಿಗೂ ಕೂಡ ನಮಾಜಿನ ವ್ಯವಸ್ಥೆ ಇದೆ.
ಎಲ್ಲರಿಗೂ ಊಟದ ವ್ಯವಸ್ಥೆ ಇದೆ, ಎಲ್ಲರೂ ಸ್ವೀಕರಿಸಿ ಕಾರ್ಯಕ್ರಮಕ್ಕೆ ಸಹಕರಿಸಬೇಕಾಗಿ ವಿನಂತಿಯನ್ನು ಮಾಡ್ತಾ ಮತ್ತೊಮ್ಮೆ ಎಲ್ಲ ನಮ್ಮ ಶಾಸಕರು ಸಚಿವರು ಎಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸಿ ಈಗ ಎಲ್ಲ ಅತಿಥಿಗಳ ಪರವಾಗಿ ಒಬ್ಬ ಕ್ಯಾಂಡಿಡೇಟ್ ಸುಲೇಮಾನ್ ಸುಲೇಮಾನ್ ತಾವು ವೇದಿಕೆ ಮೇಲೆ ಬರಬೇಕು ಮತ್ತು ಒಂದು ಕ್ಯಾಂಡಿಡೇಟ್ನ ಹೆಸರನ್ನು ತಗೊಂಡು ಬನ್ನಿ ಬರುವಾಗ. ಒಂದು ಕ್ಯಾಂಡಿಡೇಟ್ ಹೆಸರನ್ನು ತಗೊಂಡು ಬನ್ನಿ. ನಮ್ಮ ಪರಿಶೀಲನಾ ತಂಡದ ಮುಖ್ಯಸ್ಥರಾಗಿರುವಂತಹ ಸುಲೇಮಾನ್ ಅವರು ನಮ್ಮ ಮಲ್ಜೆನ ಎಲ್ಲ ಕಾರ್ಯಕ್ರಮಗಳ ಒಂದು ಬೆನ್ನೆಲುಬಾಗಿರುವಂತಹ ವ್ಯಕ್ತಿಯವರು, ಅದರ ಚಾಲನಾ ಶಕ್ತಿಯಾಗಿದ್ದವರು. ನಿನ್ನ ರಾತ್ರಿ ಕೂಡ ಅವರು ತುಂಬಾ ಹೊತ್ತಿನವರೆಗೆ ಈ ವ್ಯವಸ್ಥೆಗಳನ್ನು ಸಂಯೋಜಿಸಲಿಕ್ಕಾಗಿ ಇಲ್ಲಿ ನಮ್ಮ ಜೊತೆಗೆ ಇದ್ರು. ನಾನು ಮನೆಗೆ ಹೋದ ನಂತರ ಕೂಡ ಅವರು ಇಲ್ಲಿ ಕೆಲಸವನ್ನು ನಿರ್ವಹಿಸಿದ್ದಾರೆ. 1100 ಕುಟುಂಬಗಳನ್ನು ಕೂಡ ವೈಯಕ್ತಿಕವಾಗಿ ಭೇಟಿಯನ್ನು ಮಾಡಿ ಅವರನ್ನು ದೃಢೀಕರಿಸುವಂತ ಕೆಲಸವನ್ನ ಮಾಡಿದ ಅತ್ಯಂತ ಪ್ರಮುಖರಲ್ಲಿ ಒಬ್ಬರು. ಅವರು ಸೇರಿದಂತೆ ಎಲ್ಲ ಗಣ್ಯರು ಸೇರಿ ಈ ಒಂದು ಕಿಟ್ ಅನ್ನ ಕೊನೆಯದಾಗಿ ತಂಗಳವರ ಅಪೇಕ್ಷೆ ಮೇರೆಗೆ ಒಂದು ಕಿಟ್ ಅನ್ನ ಜಕರಿಯಾ ಜೋಗಿಬೆಟ್ಟು ಅವರಿಗೆ, ಅವರು ಕೂಡ ವಿಕಲಾಂಗರಾಗಿರುವಂತಹ ಒಬ್ಬ ವ್ಯಕ್ತಿ, ದುಡಿಲಿಕ್ಕೆ ಅಶಕ್ತರಾಗಿರುವವರು, ಅವರಿಗೆ ಮಲ್ಜೇನಿ ಕಿಟ್ ಅನ್ನು ವಿತರಿಸ್ತಾ ಇದ್ದೇವೆ. ಬಹುಮಾನ ಸಹಿತ ತಂಗಳರವರು ಮತ್ತು ಎಲ್ಲ ಗಣ್ಯ ಅತಿಥಿಗಳ ಜೊತೆಯಾಗಿ ಈ ಕಿಟ್ ಅನ್ನ ವಿತರಿಸ್ತಾ ಇದ್ದಾರೆ. ಇಲ್ಲಿಗೆ ವೇದಿಕೆಯಲ್ಲಿ ಕಿಟ್ ಅನ್ನ ವಿತರಿಸುವಂತಹ ಕಾರ್ಯಕ್ರಮ ಮುಕ್ತಾಯವಾಗಿದೆ. ಇನ್ನು ಕೌಂಟರ್ ನ ಮೂಲಕ ವಿತರಿಸ್ತಾ ಇದೆ. ಎಲ್ಲರೂ ತಮ್ಮ ಆಸನಗಳಲ್ಲಿ ಆಸೀನರಾಗಬೇಕು. ತಮ್ಮನ್ನ ಧ್ವನಿವರ್ಧಕದ ಮೂಲಕ ಹೆಸರು ಕೂಗಿದ ನಂತರ ತಾವು ಬಂದು ಕೌಂಟರ್ ನಿಂದ ಸ್ವೀಕರಿಸಬೇಕಂತ ವಿನಂತಿಯನ್ನು ಮಾಡ್ತಾ 3 ಸಲಾತಿನೊಂದಿಗೆ ಬಹುಮಾನ್ಯರಾದ ತಂಗಳರವರ ಮಾರ್ಗದರ್ಶನದಂತೆ 3 ಸಲಾತಿನೊಂದಿಗೆ ಸಭಾ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಬಿ ಫಜಲಿ ಸಲ್ಲಲ್ಲಾಹು ಅಲಾ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಲ್ಲಲ್ಲಾಹು ಅಲಾ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಲ್ಲಾಹುಮ್ಮ ಸಲ್ಲಿ ಅಲಾ ಮುಹಮ್ಮದ್ ಯಾ ರಬ್ಬಿ ಸಲ್ಲಿ ಅಲೈಹಿ ವಸಲ್ಲಂ. ಕೂಡ ಈ ಕೌಂಟರ್ ಪೆರೋಲ್ ನಂಗೆಲ್ಲ